ಭೂಮಂಡಲ ಬಾಳ್ಗೆ ಸಮೃದ್ಧಿಯೊಂದಿಗೆ ಗುರು ಬಾಳ್ಗೆ ಗುರು ನಮ್ಮೊಂದಿಗೆ ಆತ್ಮೀಯ ಯೋಗ ಬಂಧುಗಳೇ ಸರ್ವಶಕ್ತನಾದ ದೈವ ಹಾಗೂ ದೈವಿಕ ತಂದೆ ಗುರು ವೇದಾದ್ರಿ ಮಹರ್ಷಿಯವರನ್ನು ವಂದಿಸಿ ದೈವಿಕ ಮಹಾಶಕ್ತಿಯ ಕರುಣೆ ಹಾಗೂ ದೈವದ ಕರುಣೆ ನಮ್ಮೊಂದಿಗೆ ಸದಾ ಇರಲಿ ಎಂದು ಹಾರೈಸುತ್ತ ವಿಶ್ವ ಸಮುದಾಯ ಸೇವಾ ಸಂಘ ಕರ್ನಾಟಕ ವಲಯ ಆಯೋಜಿಸಿರುವ ಆತ್ಮಸಂಗಮ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಎಲ್ಲಾ ಆತ್ಮ ಬಂಧುಗಳನ್ನು ವಿಶ್ವ ಸಮುದಾಯ ಸೇವಾ ಸಂಘ ಕರ್ನಾಟಕ ವಲಯದ ಪರವಾಗಿ ಹಾಗೂ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಆತ್ಮೀಯ ಸ್ನೇಹಿತರೆ, ಈ ದಿನದ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಸ್ಕೈ ಪ್ರೊಫೆಸರ್ ತ್ರಿವೇಣಿ ಮೂರ್ತಿ ಮೇಡಮ್ ರವರು ಇದ್ದಾರೆ. ಇವರ ಬಗ್ಗೆ ಕಿರು ಪರಿಚಯ ನೀಡಲು ಇಚ್ಛಿಸುತ್ತೇನೆ. ಇವರು ಆರ್ಗ್ಯಾನಿಕ್ ಕೆಮಿಸ್ಟ್ರಿಯಲ್ಲಿ ಎಂಎಸ್ಸಿ ಅನ್ನು ಮಾಡಿದ್ದು ಎಂಎಲ್ಎ ಪಿಯು ಕಾಲೇಜಿನಲ್ಲಿ ಪ್ರಿನ್ಸಿಪಲ್ ಆಗಿ ಸೇವೆ ಸಲ್ಲಿಸಿ ನಿವೃತ್ತಿಯನ್ನು ಹೊಂದಿರುತ್ತಾರೆ. ಇವರು ನಮ್ಮ ಸ್ಕೈ ಯೋಗ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಮಾನವನ ಪರಿಪೂರ್ಣತೆಗಾಗಿ ಯೋಗ ಎಂಬ ವಿಷಯದಲ್ಲಿ ಅಡ್ವಾನ್ಸ್ ಡಿಪ್ಲೊಮಾವನ್ನು ಪೂರ್ಣಗೊಳಿಸಿದ್ದಾರೆ. ಇವರು 2014ರಲ್ಲಿ ನಮ್ಮ ಸ್ಕೈ ಸಂಸ್ಥೆಗೆ ಸೇರಿಕೊಂಡಿದ್ದು ಬೆಂಗಳೂರಿನ ಪಿಎಸ್ಎನ್ ಸ್ಕೈ ಟ್ರಸ್ಟ್ನಲ್ಲಿ ಕಳೆದ 5 ವರ್ಷಗಳಿಂದ ಈ ಆಧ್ಯಾತ್ಮಿಕ ಶಿಕ್ಷಣವನ್ನು ಜನರಿಗೆ ಹಂಚುತ್ತಿದ್ದಾರೆ ಹಾಗೂ ಸ್ಕೈ ಯೋಗಕ್ಕೆ ಸಂಬಂಧಿಸಿದಂತೆ ಡಿಪ್ಲೊಮಾ ಮತ್ತು ಎಂಎಸ್ಸಿ ತರಗತಿಗಳಿಗೆ ವಿದ್ಯಾರ್ಥಿಗಳನ್ನು ಸೇರಿಸಿ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಇವರನ್ನು ಸ್ವಾಗತಿಸಿ ಈ ದಿನದ ಚಿಂತನಾ ವಿಷಯವಾದ ಸಿದ್ಧರು ಮತ್ತು ಸಿದ್ಧರ ತತ್ವಗಳು ಎಂಬ ವಿಷಯದ ಬಗ್ಗೆ ಚಿಂತನೆ ನೀಡುವಂತೆ ವಿಶ್ವ ಸಮುದಾಯ ಸೇವಾ ಸಂಘ ಕರ್ನಾಟಕ ವಲಯದ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ. ಬಾಳ್ಗೆ ಸಮೃದ್ಧಿಯೊಂದಿಗೆ ಮೇಡಮ್. ಬಾಳ್ಗೆ ಸಮೃದ್ಧಿಯೊಂದಿಗೆ ಶುರು ಮಾಡಿ ಮೇಡಮ್. ಓಕೆ, ಧನ್ಯವಾದಗಳು. ಬಾಳ್ಗೆ ಭೂಮಂಡಲ, ಬಾಳ್ಗೆ ಭೂಮಂಡಲ, ಬಾಳ್ಗೆ ಸಮೃದ್ಧಿಯೊಂದಿಗೆ. ನಾವು ಕುಳಿತುಕೊಂಡಿರುವ ಆವರಣವೆಲ್ಲವೂ ಒಳ್ಳೆಯ ದೈವಿಕ ಶಕ್ತಿಯಿಂದ ತುಂಬಿದೆ. ದೈವಿಕ ಶಕ್ತಿಯು ದೇಹದಲ್ಲೂ ಪ್ರಾಣದಲ್ಲೂ ಅಲೆ ಅಲೆಯಾಗಿ ಹಾಯುತ್ತಿದೆ. ದೈವಿಕ ಮಹಾಶಕ್ತಿಯು ಎಲ್ಲಾ ಸಮಯಗಳಲ್ಲೂ ಎಲ್ಲಾ ಸ್ಥಳಗಳಲ್ಲೂ ಎಲ್ಲಾ ಉದ್ಯೋಗಗಳಲ್ಲೂ ಸಹವರ್ತಿಯಾಗಿ ಸಂರಕ್ಷಣೆಯಾಗಿ ಮಾರ್ಗದರ್ಶಕವಾಗಿಯೂ ಇರಲಿ. ತಾಯಿಗೆ ವಂದನೆ, ತಂದೆಗೆ ವಂದನೆ, ಗುರುವೇದಾದ್ರಿ ಮಹರ್ಷಿಗಳಿಗೂ ವಂದನೆ. ಅವರೆಲ್ಲರೂ ನನ್ನೊಳಗೇ ಇದ್ದು ಇಂದಿನ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ಸ್ಫೂರ್ತಿಯನ್ನು ಶಕ್ತಿಯನ್ನು ನೀಡಲಿ ಎಂದು ಕೇಳಿಕೊಳ್ಳುತ್ತಾ ಇಂದಿನ ಕಾರ್ಯಕ್ರಮವನ್ನು ಆರಂಭಗೊಳಿಸುತ್ತೇನೆ. ಬಾಳ್ಗೆ ಭೂಮಂಡಲ, ಬಾಳ್ಗೆ ಭೂಮಂಡಲ, ಬಾಳ್ಗೆ ಸಮೃದ್ಧಿಯೊಂದಿಗೆ. ಇಂದಿನ ಕಾರ್ಯಕ್ರಮದ ಶೀರ್ಷಿಕೆ ಸಿದ್ಧರು ಮತ್ತು ಸಿದ್ಧರ ತತ್ವಗಳು. ಸ್ನೇಹಿತರೆ, ಮೊಟ್ಟ ಮೊದಲಿಗೆ ಸಿದ್ಧರು ಅಂತ ನಾವು ಯಾರನ್ನ ಕರಿತೀವಿ ಅಂತ ನಾವು ತಿಳ್ಕೊಳ್ಳೋಣ. ನಮ್ಮ ಜೀವಕ್ಕೆ, ನಮ್ಮ ಜೀವನಕ್ಕೆ ಆಧಾರವಾಗಿರುವ ಈ ಭೂಮಿಯ ಮೇಲೆ ಲೋಕದ ಉದ್ಧಾರಕ್ಕಾಗಿ ಎಂದೇ ಆಗಿಂದಾಗ್ಗೆ ಅನೇಕ ಮಹಾಪುರುಷರು ಅವತರಿಸುತ್ತಲೇ ಇರುತ್ತಾರೆ. ಇಂತಹವರು ಸಾಮಾನ್ಯ ಜನರಿಗಿಂತ ಅತ್ಯಂತ ಹೆಚ್ಚಿನ ಮಾನಸಿಕ ಶಕ್ತಿ, ಬುದ್ಧಿಮತ್ತೆ ಹಾಗೂ ಆತ್ಮಬಲ ಉಳ್ಳವರಾಗಿದ್ದು, ಇಹ ಪರಗಳ ಅತೀವ ಜ್ಞಾನ ಉಳ್ಳವರಾಗಿದ್ದು, ತಮ್ಮ ಈ ಜ್ಞಾನವನ್ನು, ತಮ್ಮ ಈ ಶಕ್ತಿಯನ್ನು, ಏಕೆ ತಮ್ಮ ಇಡೀ ಜೀವನವನ್ನೇ ಜನರ ಒಳಿತಿಗಾಗಿ ಮೀಸಲಿಟ್ಟು ತಾವು ಪಾರಮಾರ್ಥಿಕತೆಯ ತುತ್ತ ತುದಿಯನ್ನು ತಲುಪಿ ಎಲ್ಲರಿಗೂ ಸುಖ ಸಮೃದ್ಧಿಯಿಂದ ಪರಿಪೂರ್ಣ ಜೀವನ ನಡೆಸಲು ಅನುವು ಮಾಡಿಕೊಳ್ಳುವ ಈ ಮಹನೀಯರು ನಮಗೆಲ್ಲರೂ ಪರಿಚಯವಿದ್ದಾರೆ. ಸಾಮಾನ್ಯವಾಗಿ ಉತ್ತರ ಭಾರತದ ಹಿಮಾಲಯ ಪರ್ವತದ ಗುಹೆಗಳಲ್ಲಿ, ಕಾಡುಗಳಲ್ಲಿ ಜೀವಿಸಿದ ಇಂತಹ ಮಹಾಪುರುಷರನ್ನು ಯೋಗಿಗಳೆಂದು ಕರೆಯುತ್ತೇವೆ. ದಕ್ಷಿಣದ ತಮಿಳುನಾಡಿನ ಬೆಟ್ಟ ಗುಡ್ಡಗಳಲ್ಲಿ ಬಾಳಿದವರನ್ನು ಸಿದ್ಧರೆಂದು ಕರೆಯುತ್ತೇವೆ. ಇವತ್ತು ನಾವು ಈ ಸಿದ್ಧರ ಬಗ್ಗೆ, ಅವರ ತತ್ವಗಳ ಬಗ್ಗೆ ತಿಳಿಯೋಣ. ಈ ಸಿದ್ಧರ ಬಗ್ಗೆ ಪ್ರಪ್ರಥಮವಾಗಿ ಉಲ್ಲೇಖವನ್ನು ನಾವು ಕಾಣುವುದು ಶ್ವೇತಾಶ್ವತರ ಉಪನಿಷತ್ತಿನಲ್ಲಿ ಹಾಗೂ ವಾಯುಪುರಾಣದಲ್ಲಿ ಸಹ ಇವರ ಬಗ್ಗೆ ಉಲ್ಲೇಖ ಬಂದಿದೆ. ವಾಯುಪುರಾಣದಲ್ಲಿ ಇವರನ್ನು ದೇವರ್ಷಿಗಳು ಎಂದು ಕರೆಯುತ್ತಾರೆ. ಸಿದ್ಧ ಎನ್ನುವ ಪದಕ್ಕೆ ಹಲವಾರು ಅರ್ಥಗಳಿವೆ. ಇಲ್ಲಿ ಕೆಲವನ್ನಾದರೂ ನಾವು ಆಲೋಚಿಸೋಣ. ಯಾರು ಪಾರಮಾರ್ಥಿಕತೆಯ ಹಾದಿಯಲ್ಲಿ ತುತ್ತ ತುದಿಯನ್ನು ತಲುಪಿ ಜೀವನದಲ್ಲಿ ಸಾರ್ಥಕತೆಯನ್ನು ಪಡೆದಿರುತ್ತಾರೋ ಅವರು ಸಿದ್ಧರು.
ದೈಹಿಕ ಮಾನಸಿಕ ಪಾರಮಾರ್ಥಿಕ ಪರಿಪೂರ್ಣತೆಯನ್ನು ಪಡೆದವರು ಸಿದ್ಧರು. ಸಿದ್ಧ ಎನ್ನುವ ಪದ ಚಿತ್ತ ಎನ್ನುವ ಪದದಿಂದ ಉತ್ಪತ್ತಿಯಾಗಿದೆ. ಚಿತ್ತವನ್ನು ಜಯಿಸಿದವ ಸಿದ್ಧ ಎನ್ನಬಹುದು. ಅಹಂಕಾರವನ್ನು ಸಂಪೂರ್ಣವಾಗಿ ತೊರೆದವನು ಸಿದ್ಧ. ತಪಸ್ಸಿನ ಮೂಲಕ ಹಲವಾರು ಸಿದ್ಧಿಗಳನ್ನು ಪಡೆದವ ಸಿದ್ಧ. ಹೀಗೆ ಹತ್ತು ಹಲವಾರು ವ್ಯಾಖ್ಯಾನಗಳಿವೆ ಸಿದ್ಧ ಎನ್ನುವುದರ ಬಗ್ಗೆ. ಸಿದ್ಧರಲ್ಲಿ ಪ್ರಪ್ರಥಮನು ಪರಮೋಚ್ಚನು ಆದವನು ಆ ಪರಶಿವನೇ. ಆದಿದೇವನೇ ಪರಮಸಿದ್ಧ, ಅವನೇ ಪರಮಗುರು. ನಾವು ಋಷಿಗಳು ತಪಸ್ವಿಗಳು ಇವರುಗಳ ಬಗ್ಗೆ ಸಾಕಷ್ಟು ಕೇಳಿದ್ದೇವೆ. ಸಿದ್ಧರು ಇವರುಗಳಿಗಿಂತ ಮೇಲ್ಮಟ್ಟದವರು, ಆದರೂ ಪರಶಿವನ ಮಟ್ಟಕ್ಕಂತೂ ಏರಿದವರಲ್ಲ. ಹಾಗಾಗಿ ಇವರು ಋಷಿಗಳೇ ಮತ್ತು ತಪಸ್ವಿಗಳಿಗಿಂತ ಬುದ್ಧಿಮತ್ತೆಯಲ್ಲಿ ಮಾನಸಿಕ ಶಕ್ತಿಯಲ್ಲಿ ತಾಪಸಿಕ ಶಕ್ತಿಯಲ್ಲಿ ಅತ್ಯಂತ ಉನ್ನತ ಮಟ್ಟದವರು. ಹಾಗಾಗಿ ಇವರು ದೇವತೆಗಳಿಗಿಂತ ಮೇಲ್ಪಟ್ಟವರು. ಅದರಿಂದಲೇ ಇವರನ್ನು ವಾಯುಪುರಾಣದಲ್ಲಿ ದೇವರ್ಷಿಗಳು ಎಂದು ಕರೆಯಲಾಗಿತ್ತು. ಸಿದ್ಧರು ತಮಿಳುನಾಡಿನ ಪ್ರದೇಶದಲ್ಲಿ ದೈವಜ್ಞಾನ ವಿಜ್ಞಾನದಲ್ಲಿ ಸಾಕಷ್ಟು ಪರಿಣತಿ ಹೊಂದಿದ ಒಂದು ಸಂತತಿ ಎಂದು ಹೇಳಬಹುದು. ಇವರು ಸಕಲ ವಿದ್ಯಾ ಪಾರಂಗತರಾಗಿರುತ್ತಿದ್ದರು. ಇವರ ಕಾಲಘಟ್ಟ ತಿಳಿಯುವುದು ಅಷ್ಟು ಸುಲಭವಲ್ಲ. ಆದರೂ ಒಂದು ಸಮೀಕ್ಷೆಯ ಪ್ರಕಾರ ಸುಮಾರು ಕ್ರಿಸ್ತಪೂರ್ವ 3000 ಹಿಡಿದು ಕ್ರಿಸ್ತಶಕ 500 ಇವರು ಕಂಡು ಬಂದಿದ್ದರು ಎಂದು ಹೇಳಲಾಗುತ್ತದೆ. ಆದರೆ ಈಗಲೂ ಸಹ ಕೆಲವು ಸಿದ್ಧರು ಜೀವಂತ ಇದ್ದಾರೆ ಎಂದು ಸಹ ಕೇಳಲ್ಪಟ್ಟಿದ್ದೇವೆ. ಸಿದ್ಧರ ಬಗ್ಗೆ ಹೆಚ್ಚಿನ ವಿಷಯ ತಿಳಿಸುವುದಕ್ಕೆ ಮುನ್ನ ನಾನು ನಿಮಗೆ ಒಂದು ರೋಚಕ ವಿಷಯ ತಿಳಿಸಲೇಬೇಕು. ಬೇರೆ ದೇಶಗಳಲ್ಲಿ ಬೇರೆ ಧರ್ಮಗಳಲ್ಲಿ ವಿಜ್ಞಾನ ಹಾಗೂ ದೈವಜ್ಞಾನಕ್ಕೆ ಸಂಬಂಧವೇ ಇಲ್ಲ. ಅವೆರಡೂ ಸಂಪೂರ್ಣ ಭಿನ್ನ ವಿಭಿನ್ನ, ಎರಡು ರೈಲ್ವೆ ಹಳಿಗಳಿದ್ದಂತೆ, ಎಂದೂ ಸೇರುವುದಿಲ್ಲ. ದೈವಜ್ಞಾನಿಗಳಿಗೂ ವಿಜ್ಞಾನಿಗಳಿಗೂ ಸಾಮರಸ್ಯವೇ ಇಲ್ಲ. ಒಬ್ಬರು ಇನ್ನೊಬ್ಬರನ್ನು ಖಡಾಖಂಡಿತವಾಗಿ ಖಂಡಿಸುತ್ತಾರೆ, ವಿರೋಧಿಸುತ್ತಾರೆ. ಒಬ್ಬರ ಮೇಲೆ ಇನ್ನೊಬ್ಬರು ದ್ವೇಷ ಕಾರುತ್ತಾ ಕೊನೆಗೂ ಸಾವಿಗೂ ಸಹ ಕಾರಣರಾಗುತ್ತಾರೆ. ಆದರೆ ನಮ್ಮ ಭಾರತ ದೇಶದ ಹಿಂದೂ ಸನಾತನ ಧರ್ಮದಲ್ಲಿ ಹೀಗಿಲ್ಲ. ಸತ್ಯಜ್ಞಾನ ಹಾಗೂ ವಿಜ್ಞಾನ ಎರಡು ಒಂದರೊಳಗೊಂದು ಹೊಸೆದುಕೊಂಡಿವೆ. ಇವೆರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಒಬ್ಬ ದೈವಚಿಂತಕ ವಿಜ್ಞಾನಿಯೂ ಆಗಿರುತ್ತಾನೆ, ಒಬ್ಬ ವಿಜ್ಞಾನಿಯು ದೈವಚಿಂತಕನೂ ಆಗಿರುತ್ತಾನೆ. ಎರಡೂ ಜ್ಞಾನವು ವಿಜ್ಞಾನ ಹಾಗೂ ಸತ್ಯಜ್ಞಾನ ಒಂದಕ್ಕೊಂದು ಪೂರಕವೇ ಹೊರತು ಮಾರಕವಂತೂ ಅಲ್ಲ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ. ಹಾಗಾಗಿ ಸಿದ್ಧರೂ ಸಹ ಕೇವಲ ದೈವಜ್ಞರಷ್ಟೇ ಅಲ್ಲ, ಅವರು ವಿಜ್ಞಾನಿಗಳು, ವೈದ್ಯರು, ರಸವಾದಿಗಳು, ಜ್ಯೋತಿಷ್ಕರು, ಭೌತಶಾಸ್ತ್ರಜ್ಞರು, ಜೀವಶಾಸ್ತ್ರಜ್ಞರು, ಖಗೋಳಶಾಸ್ತ್ರಜ್ಞರು, ಗಣಿತಜ್ಞರು ಇತ್ಯಾದಿ ಇತ್ಯಾದಿ. ಸಿದ್ಧರು ತಮ್ಮ ಎಲ್ಲಾ ತತ್ವಗಳನ್ನು ತಾಳೆಗರಿಯ ಮೇಲೆ ಇಲ್ಲವೇ ತಾಮ್ರದ ಹಾಳೆಗಳ ಮೇಲೆ ತಮಿಳಿನ ಪದ್ಯ ರೂಪದಲ್ಲಿ ಬರೆದಿಡುತ್ತಿದ್ದರು. ಇಂತಹ ಮೂಲ ತಾಳೆಗರಿಗಳು, ಶಾಸನಗಳು ಕೆಲವು ಪಾರಂಪರಿಕ ಮನೆಗಳಲ್ಲಿ ಇಂದಿಗೂ ಲಭ್ಯವಿದೆ. ಅಷ್ಟೇ ಅಲ್ಲ, ಭಾರತ, ಜರ್ಮನಿ, ಗ್ರೇಟ್ ಬ್ರಿಟನ್, ಅಮೆರಿಕ ಮುಂತಾದ ಹಲವಾರು ವಿಶ್ವವಿದ್ಯಾಲಯಗಳಲ್ಲಿ ಸಹ ಈ ಮೂಲ ಪ್ರತಿಗಳು ಸಿಗುತ್ತವೆ. ಸಮಾಜಕ್ಕೆ ಅವರು ಕೊಟ್ಟ ಪ್ರಮುಖ ಕೊಡುಗೆಗಳು ಹಲವಾರು. ಉದಾಹರಣೆಗೆ, ಅವರು ನೀಡಿದ ವಿಶಿಷ್ಟವಾದ ವೈದ್ಯ ಪದ್ಧತಿ, ಇದನ್ನು ಸಿದ್ಧ ವೈದ್ಯ ಪದ್ಧತಿ ಎಂದು ಕರೆಯುತ್ತಾರೆ. ತಮಿಳಿನಲ್ಲಿ ಇದಕ್ಕೆ ಮೂಲಿಗೈ ಮರುತ್ತವಂ ಎಂದು, ಕನ್ನಡದಲ್ಲಿ ನಾಟಿ ವೈದ್ಯ ಎಂದು ಕರೆಯುತ್ತಾರೆ. ಇಲ್ಲಿ ಒಂದು ಮಾತನ್ನ ನಿಮಗೆಲ್ಲರಲ್ಲೂ ನಾನು ಮನವಿ ಇಡಬೇಕು ಅಂತ ಅನ್ಕೋತೀನಿ. ನಮ್ಮ ಕೇಳುಗರಲ್ಲಿ ಸುಮಾರು ಜನ ತಮಿಳು ಬಲ್ಲವರು, ತಮಿಳುನಾಡಿನಿಂದ ಬಂದವರು ಇರ್ತೀರಿ. ಅವರುಗಳಿಗೆ ಸಿದ್ಧರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದಿರಬಹುದು. ನನಗೆ ತಿಳಿದಂತಹ ಕೊಂಚ ವಿಚಾರಗಳನ್ನ ನಿಮ್ಮ ಮುಂದೆ ಇಡಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಷ್ಟೇ. ಸಿದ್ಧರು ತಮ್ಮ ವೈದ್ಯ ಪದ್ಧತಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾಡಿ ಪರೀಕ್ಷೆಯನ್ನು ತಂದರು. ಪಲ್ಸ್ ರೀಡಿಂಗ್ ಅಂತೀವಲ್ವಾ ಅದು. ಇದರಿಂದ ಸುಲಭವಾಗಿ ರೋಗದ ಲಕ್ಷಣಗಳನ್ನು ಕಂಡುಹಿಡಿಯುತ್ತಿದ್ದರು. ಆಗಿನ ಕಾಲದಲ್ಲಿ ಟೆಕ್ನಾಲಜಿ ಇಷ್ಟೊಂದು ಅಡ್ವಾನ್ಸ್ಮೆಂಟ್ ಆಗಿರಲಿಲ್ಲ. ಆದ್ರೂ ಬರೀ ನಾಡಿಯಿಂದಲೇ ಎಂತೆಂತಹ ರೋಗಗಳನ್ನು ಸಹ ಅವರು ಪತ್ತೆ ಹಿಡಿತಾ ಇದ್ರು ಅನ್ನೋದು ವಿಶೇಷ. ಇನ್ನೊಂದು ಕೊಡುಗೆ ಅವರದ್ದು ಎಂದರೆ ವರ್ಮಕಲೈ. ಇದು ಒಂದು ವೈದ್ಯಕೀಯ ವಿಧಾನವೂ ಹೌದು, ಹಾಗೆ ಮಾರ್ಷಲ್ ಆರ್ಟ್ ಕೂಡ ಹೌದು.
ನಮ್ಮ ಮಾನವ ದೇಹದಲ್ಲಿ ಕೆಲವು ನಿರ್ದಿಷ್ಟ ಪಾಯಿಂಟ್ಸ್ಗಳಿವೆ. ಇವನ್ನು ವಿವಿಧ ರೀತಿಯಲ್ಲಿ ಒತ್ತಿದಾಗ ವಿವಿಧ ರೀತಿಯ ಪರಿಣಾಮಗಳು ಉಂಟಾಗುತ್ತವೆ. ಇದರಿಂದ ನಮ್ಮ ಮೇಲೆ ಇತರರು ದಾಳಿ ಮಾಡಿದಾಗ ಅವರ ಅಂಗಾಂಗಗಳನ್ನು ನಿಶ್ಚೇತಗೊಳಿಸಿ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬಹುದು. ಹಾಗಾಗಿ ಇದು ಸ್ವಯಂ ರಕ್ಷಣಾ ಕಲೆ ಎನ್ನಬಹುದು. ಅಥವಾ ರೋಗಿಗಳಿಗೆ ಪ್ರಥಮ ಚಿಕಿತ್ಸೆಯ ರೂಪದಲ್ಲೂ ಸಹ ಇದನ್ನ ಬಳಸಬಹುದು. ಇದರಿಂದಲೂ ಸಹ ನಮ್ಮಲ್ಲಿ ನಡೆಯುತ್ತಿರುವ 3 ಸಂಚಲನಗಳು ಏಕೆ 5 ಸಂಚಲನಗಳನ್ನು ತಹಬದಿಗೆ ತರಬಹುದು ಅನ್ನೋದು ಅವರ ಅಂಬೋಣ. ಸಿದ್ಧರು ತಮ್ಮ ಎಲ್ಲಾ ಅನ್ವೇಷಣೆಗಳನ್ನು ತಮಿಳಿನಲ್ಲಿ ಪದ್ಯ ರೂಪದಲ್ಲಿ ಬರೆದಿಡುತ್ತಿದ್ದರು. ಉದಾಹರಣೆಗೆ ತಿರುಮೂಲರ್ ಎಂಬ ಸಿದ್ಧರು ಸುಮಾರು 3000 ಪದ್ಯಗಳುಳ್ಳ ತಿರುಮಂತ್ರಂ ಎಂಬ ಮಹಾಕಾವ್ಯವನ್ನೇ ಬರೆದಿರುತ್ತಾರೆ. ಸಿದ್ಧರು ದೀರ್ಘಜೀವಿಗಳು, ಕೆಲವರು ಚಿರಂಜೀವಿಗಳು. ತಮಿಳುನಾಡಿನ ತಿರುಪುರೈ ಎಂಬ ಗ್ರಾಮದ ಹತ್ತಿರ ಸತುರಾಗಿ ಎಂಬ ಬೆಟ್ಟ ಕಾಡುಗಳಲ್ಲಿ ಇವರು ವಾಸಿಸುತ್ತಿದ್ದರು. ಹೆಚ್ಚು ಜನಸಂಪರ್ಕವಿಟ್ಟುಕೊಳ್ಳದೆ ಕೇವಲ ಆತ್ಮ ಉದ್ಧಾರ, ಲೋಕ ಉದ್ಧಾರಕ್ಕಾಗಿಯೇ ಜೀವಿಸುತ್ತಿದ್ದವರವರು. ಯಾವ ಅಬ್ಬರ ಆಡಂಬರವೂ ಇಲ್ಲದೆ, ಭಕ್ತ ಸಮೂಹಗಳನ್ನು ಹೆಚ್ಚಾಗಿ ಇಟ್ಟುಕೊಳ್ಳದೆ ತಮ್ಮ ಪಾಡಿಗೆ ತಾವು ಸರಳ ಜೀವನವನ್ನು ನಡೆಸುತ್ತಿದ್ದರು. ಸಿದ್ಧರ ವಿಷಯವನ್ನು ಅಭಿದಾನ ಚಿಂತಾಮಣಿ ಎಂಬ ಒಂದು ವಿಶ್ವಕೋಶದಲ್ಲಿ ವಿವರವಾಗಿ ತಿಳಿಸಲಾಗಿದೆ. ಇದನ್ನು ಬರೆದವರು ಸಿಂಗರವೇಲು ಮೊದಲಿಯಾರ್ ಎಂಬುವರು. ಇವರ ಪ್ರಕಾರ ಒಟ್ಟು 18 ಜನ ಸಿದ್ಧರಿದ್ದರು ಎನ್ನಲಾಗಿದೆ. ಕೆಲವರ ಪ್ರಕಾರ 21 ಎಂದು ಸಹ ಇದೆ. ಈ 18 ಜನ ಸಿದ್ಧರು ನವಗ್ರಹಗಳ ಪ್ರತೀಕ ಎನ್ನುತ್ತಾರೆ. ಒಂದೊಂದು ಗ್ರಹಕ್ಕೆ ಇಬ್ಬರು ಇಬ್ಬರು ಸಿದ್ಧರು. ಆಯಾಯ ಸಿದ್ಧರಿಗೆ ಆಯಾಯ ಗ್ರಹಗಳ ಶಕ್ತಿ ಇರುತ್ತದೆ ಎಂದು ಪ್ರತೀತಿ. ಸಿದ್ಧರಿಗೆ ಧರ್ಮ, ಜಾತಿ, ವರ್ಣ, ದೇಶ ಭೇದವಿಲ್ಲ. ಕೆಲವರು ಭಾರತೀಯ ಮೂಲದವರಾದರೆ ಕೆಲವರು ಚೀನಾ, ನೇಪಾಳ, ಭೂತಾನ್, ಬರ್ಮಾದಿಂದ ತಮಿಳುನಾಡಿಗೆ ವಲಸೆ ಬಂದು ಇಲ್ಲಿಯ ಪರಿಸರಕ್ಕೆ ಹೊಂದಿಕೊಂಡು ತಮಿಳು ಭಾಷೆ ಕಲಿತು ತಮ್ಮ ಅತ್ಯಮೂಲ ತತ್ವಗಳನ್ನು ತಮಿಳಿನಲ್ಲಿ ಪದ್ಯ ರೂಪದಲ್ಲಿ ಬರೆದು ಎಲ್ಲರಿಗೂ ಗುರು ಸಮಾನರಾದರು. ಸೊ ಸ್ನೇಹಿತರೆ, ಈಗ ಸಿದ್ಧರು ಎಂದರೆ ಯಾರು, ಯಾರನ್ನ ಸಿದ್ಧರು ಅಂತ ಕರಿಬಹುದು ಅನ್ನೋದನ್ನ ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಾಯ್ತು. ಈಗ ಆ 18 ಸಿದ್ಧರ ಪರಿಚಯ ಮಾಡಿಕೊಳ್ಳೋಣ. ಸಿದ್ಧರಲ್ಲಿ ಮೊಟ್ಟ ಮೊದಲಿಗರು ಅಗಸ್ತ್ಯರ್ ಎಂಬುವರು. ಇವರೇ ಸಿದ್ಧ ಪರಂಪರೆಯ ಮೂಲ ಸಿದ್ಧರು. ಅಗಸ್ತ್ಯರು ಸಪ್ತಋಷಿಗಳಲ್ಲಿ ಒಬ್ಬರು. ತಂದೆ ಪುಲಸ್ತ್ಯರು, ತಾಯಿ ಹವಿರ್ಭುಗ್. ಇವರ ಮನೋಇಂಗಿತದಿಂದ ಕುಂಭದಿಂದ ಜನಿಸಿದವರು ಅಗಸ್ತ್ಯರು. ಆದಿದೇವನಾದ ಪರಶಿವನೇ ಇವರಿಗೆ ನೇರವಾಗಿ ಸತ್ವಬೋಧನೆ ಮಾಡಿದನಂತೆ. ಹಾಗೂ ವೈದ್ಯಕೀಯ ವಿಷಯದ ಬಗ್ಗೆ ಸಾಕ್ಷಾತ್ ಮುರುಗನ್ ಸ್ವಾಮಿಯೇ, ಸುಬ್ರಹ್ಮಣ್ಯ ಸ್ವಾಮಿಯೇ ಉಪದೇಶ ಮಾಡಿದನಂತೆ. ಮಿಕ್ಕ 17 ಸಿದ್ಧರ ಹೆಸರುಗಳು ಹೀಗಿವೆ: ಅಗಪೈ, ತಿರುಮೂಲಾರ್, ಶಿವಕಿಯಾರ್, ಭೋಗರ್, ಕುಂಭಮುನಿ, ವಾಮದೇವ, ಇದಕ್ಕೈದರ್, ಸಟ್ಟೇಮುನಿ, ಕಮಲಮುನಿ, ಮಚಮುನಿ, ಕೊಂಗನಾರ್, ಪತಂಜಲಿ, ಪಾಂಬಟ್ಟಿ, ಸುಂದರನಾಥರ್, ಕುತುಂಬೈ, ಕರುವೂರೂರ್, ಗೋರಕ್ಕರ್, ಧನ್ವಂತರಿ, ಪುಲತಿಯಾರ್ ಹಾಗೂ ರಾಮದೇವರ್ ಎಂಬುವರು. ಸಿದ್ಧರು ಸನ್ಯಾಸಿಗಳೇ ಆಗಬೇಕೆಂದೇನೂ ಇಲ್ಲ. ಅವರು ಪ್ರಾಪಂಚಿಕ ಸಂಬಂಧಗಳಿಂದ ವಿಮುಖರಾಗಿಯೂ ಇರಲಿಲ್ಲ. ಅವರಿಗೆ ತಮ್ಮ ಆಧ್ಯಾತ್ಮಿಕ ಉನ್ನತಿ ಎಷ್ಟು ಮುಖ್ಯವಾಗಿತ್ತೋ ಅಷ್ಟೇ ಜನರ ಒಳಿತು ಕೂಡ ಮುಖ್ಯವಾಗಿತ್ತು. ಈಗ ಅವರ ತತ್ವಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಿದ್ಧರ ಪ್ರಕಾರ ಮಾನವ ದೇಹವು ಪಂಚಭೂತಗಳಾದ ನೆಲ, ಜಲ, ಅಗ್ನಿ, ವಾಯು ಹಾಗೂ ಆಕಾಶದಿಂದ ಆಗಿದೆ. ಇಡೀ ಬ್ರಹ್ಮಾಂಡದ ಎಲ್ಲ ಜೀವ ನಿರ್ಜೀವ ವಸ್ತುಗಳು ಪಂಚಭೂತಗಳ ದೈವಿಕ ಅನುಪಾತದ ಮಿಶ್ರಣದಿಂದಲೇ ಆಗಿದೆ. ಈ ಬ್ರಹ್ಮಾಂಡದ ಒಂದು ಚಿಕ್ಕ ಅಂಶವೇ ಮನುಷ್ಯ. ಅಷ್ಟೇ ಅಲ್ಲ, ಮನುಷ್ಯ ಈ ಬ್ರಹ್ಮಾಂಡದ ಸೃಷ್ಟಿಗೆ ಮೂಲವಾದ ಪರಬ್ರಹ್ಮನ ಒಂದು ಅಂಶವೇ ಎಂದು ಸಹ ಅವರು ಹೇಳುತ್ತಾರೆ. ಹಾಗಾಗಿ ಪರಬ್ರಹ್ಮನ ಅರಿವು ಆಗಬೇಕಾದರೆ ನನಗೆ ನನ್ನ ಬಗ್ಗೆ ಅರಿವಿರಬೇಕು, ಕಾಳಜಿ ಇರಬೇಕು. ಅದಕ್ಕಾಗಿ ನನ್ನ ದೇಹವನ್ನು ಮನಸ್ಸನ್ನು ಸದೃಢವಾಗಿ ಇಟ್ಟುಕೊಳ್ಳಬೇಕು ಎಂಬುದು ಅವರ ಉಪದೇಶ. ಸಿದ್ಧರ ಪ್ರಕಾರ ಮನುಷ್ಯನಲ್ಲಿರುವ ಪ್ರಾಣಶಕ್ತಿಯು ನೇರವಾಗಿ ವಿಶ್ವಕಾಂತ ಶಕ್ತಿಯ ಜೊತೆ ಸಂಬಂಧ ಇಟ್ಟುಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕೆ ಮನಸ್ಸು ಹಾಗೂ ಪಂಚೇಂದ್ರಿಯಗಳ ಸಹಾಯ ಬೇಕೇ ಬೇಕು. ಹಾಗಾಗಿಯೇ
ದೇಹ ಮನಸ್ಸು ಮತ್ತು ಆತ್ಮವನ್ನು ಸುಸ್ಥಿತಿಯಲ್ಲಿ ಇಟ್ಟುಕೊಳ್ಳಬೇಕು ಎಂದು ಹೇಳುತ್ತಿದ್ದರು ಸಿದ್ಧರು. ಈ ಮೂರರಲ್ಲಿ ಅಂದರೆ ದೇಹ ಮನಸ್ಸು ಮತ್ತು ಆತ್ಮ ಈ ಮೂರರಲ್ಲಿ ಏನಾದರೂ ತೊಂದರೆ ಉಂಟಾದರೆ ರೋಗ ಉಂಟಾಗುತ್ತದೆ. ರೋಗ ಪರಿಹಾರಕ್ಕಾಗಿ ಹಲವಾರು ಔಷಧಿಗಳನ್ನು ಉಪಯೋಗಿಸಬಹುದು. ತಮಿಳಿನಲ್ಲಿ ಇದಕ್ಕೆ ಕರ್ಪಂ ಎನ್ನುತ್ತಾರೆ. ಈ ರೀತಿಯಾಗಿ ಒಳ್ಳೆಯ ಆರೋಗ್ಯ ಹಾಗೂ ದೀರ್ಘಾಯಸ್ಸನ್ನು ಪಡೆಯಬಹುದು ಎಂದು ಅವರ ಅಂಬೋಣ. ಜೊತೆಗೆ ಒಂದು ಶಿಸ್ತಿನ ಕಟ್ಟುನಿಟ್ಟಾದ ಜೀವನ ಕ್ರಮ ಅನುಸರಿಸಬೇಕು ಎಂಬುದು ಸಹ ಅವರು ಹಾಕಿದ ಕಟ್ಟಳೆಯಾಗಿತ್ತು. ತಾವು ಸಹ ಒಂದು ಶಿಸ್ತಿನ ಕಟ್ಟುನಿಟ್ಟಾದ ಜೀವನ ಕ್ರಮವನ್ನು ಅನುಸರಿಸುತ್ತಿದ್ದರು, ಅದನ್ನೇ ಸಹ ಇತರರಿಗೂ ಬೋಧಿಸುತ್ತಿದ್ದರು. ಸಿದ್ಧರ ತತ್ವದಲ್ಲಿ ನಾಲ್ಕು ವಿಭಾಗಗಳಿವೆ. ಅವು ಯಾವುದೆಂದರೆ ರಸವಾದ, ಮರುತ್ವಂ, ಯೋಗಂ ಹಾಗೂ ಜ್ಞಾನಂ. ಇದರ ಬಗ್ಗೆ ಒಂದು ಚಿಕ್ಕ ಚಿಕ್ಕ ಪರಿಚಯವನ್ನು ಮಾಡಿಕೊಳ್ಳೋಣ. ಮೊದಲನೆಯದಾಗಿ ರಸವಾದ. ರಸವಾದ ಅಂದರೆ ಆಲ್ಕೆಮಿ ಅಂತೀವಿ. ಇದು ಅತ್ಯಂತ ಗಹನವಾದ ವೈಜ್ಞಾನಿಕ ವಿಷಯ. ನಮ್ಮ ಪೂರ್ವಜರಿಗೆ ವಿಜ್ಞಾನದ ಎಲ್ಲಾ ಪ್ರಕಾರಗಳಲ್ಲೂ ಅತಿ ಹೆಚ್ಚಿನ ಪಾಂಡಿತ್ಯವಿತ್ತು. ಅದರಲ್ಲೂ ರಸಾಯನಶಾಸ್ತ್ರ ಕೆಮಿಸ್ಟ್ರಿಯ ಬಗ್ಗೆ ಬಹಳ ಆಳವಾದ ಅರಿವಿತ್ತು. ಅದರಲ್ಲೂ ಲೋಹಶಾಸ್ತ್ರದಲ್ಲಿ ಅವರಿಗಿದ್ದ ಪರಿಣತಿಯಲ್ಲಿ ಅರ್ಧದಷ್ಟು ಸಹ ಈಗ ನಾವು ವಿಜ್ಞಾನಿಗಳಿಗೆ ಇಲ್ಲ. ಅವರು ತಯಾರಿಸುತ್ತಿದ್ದ ಪರಿಶುದ್ಧ ಲೋಹ ಈಗಿನ ವಿಜ್ಞಾನಿಗಳಿಂದಲೂ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಕೀಳು ಮಟ್ಟದ ಲೋಹವನ್ನು ಚಿನ್ನವನ್ನಾಗಿ ಪರಿವರ್ತಿಸುವ ವಿಧಾನ ಅವರಿಗೆ ಗೊತ್ತಿತ್ತು. ಆದರೆ ಅದರ ವಿವರಗಳು ಈಗ ಲಭ್ಯವಿಲ್ಲದಿರುವುದರಿಂದ ಈಗಿನ ವಿಜ್ಞಾನಿಗಳು ಅದನ್ನು ನಂಬುವುದಿಲ್ಲ. ಮುಂದೆ ಎಂದಾದರೂ ಅವು ನಮಗೆ ಲಭ್ಯವಾದರೆ ಖಂಡಿತವಾಗಲಿಯೋ ಇದರ ಕ್ರೆಡಿಟ್ ಸಿದ್ಧರಿಗೆ ತಲುಪಬೇಕು. ಎರಡನೆಯದು ಮರುತ್ವಂ. ಸಿದ್ಧರು ಗಿಡ ಮರಗಳ ಎಲ್ಲಾ ಭಾಗಗಳಿಂದಲೂ ಔಷಧಗಳನ್ನು ತಯಾರಿಸುತ್ತಿದ್ದರು. ಹಾಗೆಯೇ ಪ್ರಾಣಿಜನ್ಯ ಪದಾರ್ಥಗಳು, ಇನಾರ್ಗ್ಯಾನಿಕ್ ಕಾಂಪೌಂಡ್ಸ್, ಮೈಕಾ ಇವೆಲ್ಲವನ್ನೂ ಅವರು ಬಳಸ್ತಾ ಇದ್ದರು. ನಾವು ಯಾವುದನ್ನು ವಿಷ ಎನ್ನುತ್ತೇವೋ, ಪಾಷಾಣಯುಕ್ತ ಎನ್ನುತ್ತೇವೋ, ಅಂದರೆ ಕೆಲವು ಎಲಿಮೆಂಟ್ಸ್ ಸಲ್ಫರ್, ಮರ್ಕ್ಯುರಿ, ಲೆಡ್, ಆರ್ಸೆನಿಕ್ ಇವೆಲ್ಲವನ್ನು ನಿಗದಿತ ಪ್ರಮಾಣದಲ್ಲಿ ಉಪಯೋಗಿಸಿ ಔಷಧಗಳನ್ನು ಅವರು ತಯಾರಿಸುತ್ತಾ ಇದ್ದರು. ಸಿದ್ಧರ ಪ್ರಕಾರ ಯಾವುದೇ ರೋಗಕ್ಕೆ ಮೂಲ ಕಾರಣ ತ್ರಿದೋಷಗಳು. ಹೇಗೆ ಆಯುರ್ವೇದದಲ್ಲಿ ಹೇಳ್ತೀವಲ್ವ, ಅದೇ ರೀತಿಯಾಗಿ ಸಿದ್ಧ ಔಷಧಿ ಪದ್ಧತಿಯಲ್ಲೂ ಸಹ ವಾತ, ಪಿತ್ತ ಮತ್ತು ಕಫಗಳಲ್ಲಿ ಏನಾದರೂ ಅಸಮತೋಲನವಾದರೆ ರೋಗಗಳಿಗೆ ಕಾರಣವಾಗುತ್ತದೆ ಎಂದು. ಇನ್ನೂ ಮುಂದುವರೆದು ಸಿದ್ಧರು ಹೇಳ್ತಾ ಇದ್ರು, ಬಾಲ್ಯದಲ್ಲಿ ಹೆಚ್ಚಾಗಿ ರೋಗಗಳು ಉಂಟಾಗುವುದು ವಾತದೋಷದ ಅಸಮತೋಲನದಿಂದ ಅಂತ. ಇಂಬ್ಯಾಲೆನ್ಸ್ ಇನ್ ವಾತದೋಷ. ವಯಸ್ಕರಲ್ಲಿ ಪಿತ್ತದೋಷದ ಅಸಮತೋಲನದಿಂದ ಹೆಚ್ಚಾಗಿ ರೋಗಗಳು ಉಂಟಾಗುವುದು, ಹಾಗೂ ವೃದ್ಧರಲ್ಲಿ ಕಫದ ಅಸಮತೋಲನದಿಂದ ರೋಗಗಳು ಉಂಟಾಗುವುದು ಎಂಬುದು ಅವರ ಅಂಬೋಣ. ಹಾಗಾಗಿ ಬಾಲ್ಯ, ವಯಸ್ಕ, ವೃದ್ಧರಲ್ಲಿ ಹೆಚ್ಚಾಗಿ ರೋಗಗಳು ಉಂಟಾಗುವುದು ಈ ಮೂರು ದೋಷಗಳಿಂದಲೇ, ವಾತ, ಪಿತ್ತ ಮತ್ತು ಕಫ ಎಂದು ಹೇಳ್ತಿದ್ದರು. ಸಿದ್ಧ ವೈದ್ಯಕೀಯ ಪದ್ಧತಿಯಲ್ಲಿ ಮೂರು ಹಂತಗಳಿವೆ. ದ ಟ್ರೀಟ್ಮೆಂಟ್ ಇನ್ವಾಲ್ವ್ಸ್ 3 different steps ಆರ್ ಟೆಕ್ನಿಕ್ಸ್ ಅಂತ ನಾವು ಹೇಳ್ಬಹುದು. ಮೊದಲನೆಯದು ಕಾಪು. ಕಾಪು ಎಂದರೆ ರೋಗ ಬರದ ಹಾಗೆ ನೋಡಿಕೊಳ್ಳುವುದು. ಅಂದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು, ಇಮ್ಯುನಿಟಿಯನ್ನು ಅದನ್ನು ಜಾಸ್ತಿ ಮಾಡಿ ರೋಗವೇ ಬರದ ಹಾಗೆ ನೋಡಿಕೊಳ್ಳುವುದಕ್ಕೆ ಕಾಪು ಎಂದು ಕರೆಯುತ್ತಿದ್ದರು. ಎರಡನೆಯದು ನೀಕಂ. ನೀಕಂ ಎಂದರೆ ಏನೋ ಕಾರಣದಿಂದ ರೋಗ ಬಂದ್ ಬಿಡ್ತು ಅಂತಂದ್ರೆ ಆ ರೋಗ ಬಂದ ಮೇಲೆ ಅದರ ನಿವಾರಣೆ ಹೇಗೆ ಮಾಡುವುದು ವೈದ್ಯಕೀಯ ಪದ್ಧತಿ, ಅದನ್ನ ನೀಕಂ ಎಂದು ಕರೆಯುತ್ತಿದ್ದರು. ಮೂರನೆಯದು ನಿರೈಪು. ರೋಗ ಬಂತು, ಔಷಧ ಸೇವನೆಯಿಂದ ರೋಗ ವಾಸಿಯಾಗೋಯ್ತು, ಆದರೆ ಇನ್ನು ಮುಂಚಿನ ವಿಗರ್, ಮುಂಚಿನ ಶಕ್ತಿ ಬಂದಿಲ್ಲ ಅಂತಂದ್ರೆ, ಅಂದ್ರೆ ರೋಗ ಮುಕ್ತರಾದ ಮೇಲೆ ಪುನಶ್ಚೇತನ ಇದೆಯಲ್ಲ, ಆ ಪುನಶ್ಚೇತನ ಕಾರ್ಯಕ್ರಮಕ್ಕೆ ಕೊಡುತ್ತಿದ್ದಂತ ಔಷಧಿಗಳು ನಿರೈಪು ಎಂದು ಕರೆಯುತ್ತಾ ಇದ್ರು. ಆಶ್ಚರ್ಯಕರ ಸಂಗತಿ ಒಂದು ನಾನು ನಿಮ್ಗೆ ಹೇಳಲೇಬೇಕು ಸ್ನೇಹಿತರೆ. ನಾವು ಸಾಮಾನ್ಯತಃ ನೋಡ್ತೀವಿ, ಯಾವ್ದಾದ್ರೂ ಒಂದು ಕಾಯಿಲೆ ಬಂದ್ರೆ, ರೋಗ ಬಂದ್ರೆ ಅದಕ್ಕೆ ಔಷಧಿ ಶುರು ಮಾಡ್ಕೊಂಡ್ಬಿಡ್ತೀವಿ, ಅದನ್ನ ಜೀವನ ಪರ್ಯಂತ ತಗೊಳ್ತೀವಿ. ಉದಾಹರಣೆಗೆ
ನಮ್ಗೆ ಬ್ಲಡ್ ಪ್ರೆಷರ್ ಹೈ ಬ್ಲಡ್ ಪ್ರೆಷರ್ ಬಂತು ಅಂತ ನಾವೇನಾದ್ರೂ ಔಷಧಿ ಶುರು ಮಾಡಿದ್ರೆ, ಡಯಾಬಿಟೀಸ್ ಬಂತು ಅಂತ ಏನಾದ್ರೂ ಔಷಧಿ ಶುರು ಮಾಡಿದ್ರೆ ಅದು ಒಂದು ದಿನ ಒಂದ್ ವಾರ ಒಂದ್ ತಿಂಗಳು ಅಂತ ಅಲ್ಲ, ಜೀವನ ಪರ್ಯಂತ ತಗೊಳ್ಬೇಕಾಗ ಇರುವಂತ ಔಷಧಿಗಳು. ಆದರೆ ಸಿದ್ಧ ಔಷಧಿಯಲ್ಲಿ ಆ ತರ ಅಲ್ಲ. ಸಿದ್ಧರು ಎಂತಹ ಔಷಧಿ ಕೊಡ್ತಾ ಇದ್ರು ಅಂತಂದ್ರೆ, ಮೂರು ದಿನ ಮೂರು ಡೋಸ್ ಔಷಧಿ ತಗೊಂಡ್ರೆ ಸಾಕು, ಮತ್ತೆ ಜೀವನ ಪರ್ಯಂತ ಆ ರೋಗ ಯಾವತ್ತಿಗೂ ಆ ಮನುಷ್ಯನನ್ನು ಬಾಧಿಸ್ತಾ ಇರ್ಲಿಲ್ಲ. ಇನ್ನೆಂತಹ ಔಷಧಿಯ ಮಹತ್ವ ಇರಬೇಕು ನಾವೇ ಯೋಚನೆ ಮಾಡಬೇಕು. ಸಿದ್ಧ ಔಷಧಿಯ ಕ್ರಮದಲ್ಲಿ 64 ಬಗೆಯ ಔಷಧಗಳಿವೆ. ಇದರಲ್ಲಿ 32 ಆಂತರಿಕವಾಗಿ ತೆಗೆದುಕೊಳ್ಳುವುದು ಹಾಗೂ 32 ಬಾಹ್ಯ ಉಪಚಾರಕ್ಕಾಗಿ, 32 ಫಾರ್ ಇಂಟರ್ನಲ್ ಮೆಡಿಕೇಶನ್ ಅಂಡ್ 32 ಫಾರ್ ಎಕ್ಸ್ಟರ್ನಲ್ ಅಪ್ಲಿಕೇಶನ್. ಉದಾಹರಣೆಗೆ ಇಲ್ಲಿ 64 ಹೇಳಕ್ಕಾಗಲ್ಲ, ಉದಾಹರಣೆಗೆ ಭಸ್ಮಂ, ಚೂರ್ಣಂ, ಲೇಹ್ಯಂ, ರಸಾಯನಂ, ಕಷಾಯಂ, ಘೃತಂ, ತೈಲಂ, ಇದರಲ್ಲದೆ ಮಾತ್ರೆಗಳು, ಪಟ್ಟುಗಳು, ಲೇಪನಗಳು, ಮಾಲಿಶ್ ಇತ್ಯಾದಿ ಇತ್ಯಾದಿ. ಸೊ ಒಟ್ಟು 64 ಬಗೆಯ ಔಷಧಿಗಳು ಇವೆ ಸಿದ್ಧ ಔಷಧಿ ಕ್ರಮದಲ್ಲಿ. ಇದು ಮರುತ್ವಂ ಬಗ್ಗೆ ಒಂದು ಚಿಕ್ಕ ಪರಿಚಯ. ಮೂರನೆಯದು ಯೋಗಂ. ಸಿದ್ಧರ ತತ್ವದಲ್ಲಿ ಬರುವ ಮೂರನೇ ಅಂಶ ಎಂದರೆ ಯೋಗಂ. ಯೋಗದ ಬಗ್ಗೆ ನಾವು ಈಗೀಗ ಬಹಳಷ್ಟು ಕೇಳ್ತಾ ಇದ್ದೀವಿ, ಪಾಲಿಸ್ತಾನೂ ಇದ್ದೀವಿ. ಸಿದ್ಧರು ಒಳ್ಳೆಯ ಸದೃಢ ರೋಗರಹಿತ ದೇಹಕ್ಕಾಗಿ ಹಲವು ದೈಹಿಕ ಅಭ್ಯಾಸಗಳನ್ನು, ಕಾಯಕಲ್ಪ ಹಾಗೂ ಕುಂಡಲಿನಿ ಜಾಗೃತಿ, ಯೌವನವನ್ನು ಕಾಪಾಡಲು ಹಾಗೂ ಮುಪ್ಪನ್ನು ಮುಂದೂಡಲು ಮತ್ತು ಸ್ಥಿರವಾದ ಮನಸ್ಸಿಗಾಗಿ ಧ್ಯಾನವನ್ನು ತಾವು ಪರಿಪಾಲಿಸುತ್ತಿದ್ದರು ಹಾಗೂ ಇತರರಿಗೂ ಹೇಳಿಕೊಡುತ್ತಿದ್ದರು. ಇದರಲ್ಲಿ ಒಂದು ವಿಷಯ ನಾನು ನಿಮ್ಗೆ ಹೇಳಬೇಕು, ಕಾಯಕಲ್ಪ ಆಗಲಿ ಕುಂಡಲಿನಿ ಜಾಗೃತಿ ಆಗಲಿ ಅದು ಒಂದು ಗಳಿಗೆಯಲ್ಲಿ ಒಂದು ದಿನದಲ್ಲಿ ಆಗುವಂತಹ, ಒಂದು ಸಿಟ್ಟಿಂಗ್ನಲ್ಲಿ ಆಗುವಂತಹದಲ್ಲ. ಆಗಿನ ಕಾಲದಲ್ಲಿ ಸಿದ್ಧರ ಕಾಲದಲ್ಲಿ ಇದು ವರ್ಷಾನುಗಟ್ಟಲೆ ತಗೊಳ್ತಾ ಇತ್ತು. ಬ್ರಹ್ಮಚರ್ಯ ಪರಿಪಾಲಿಸ್ತಾ, ಕಟ್ಟುನಿಟ್ಟಾದ ಶಿಸ್ತಿನ ಜೀವನ ಕ್ರಮವನ್ನು ನಡೆಸ್ತಾ 16 ವರ್ಷಗಳು ಇದನ್ನ ಸಾಧಿಸಿದ್ರೆ ಮಾತ್ರ ಇದು ಸಿದ್ಧಿಯಾಗ್ತಾ ಇತ್ತು. ಆದರೆ ನಮ್ಮ ಗುರುಗಳಾದ ವೇದಾದ್ರಿ ಮಹರ್ಷಿಯವರು ಎಷ್ಟು ಸರಳವಾಗಿ ನಮಗೆ ಕಾಯಕಲ್ಪ ಯೋಗವನ್ನು ಹೇಳಿಕೊಟ್ಟಿದ್ದಾರೆ, ಎಷ್ಟು ಸರಳವಾಗಿ ನಾವು ನಮ್ಮ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸಿಕೊಳ್ಳಬಹುದು ಅಂತ ಹೇಳಿದ್ದಾರೆ. ಧ್ಯಾನವನ್ನು ಸಹ ಅಷ್ಟೇ ಸುಲಭವಾಗಿ ಆ ಧ್ಯಾನದ ನೆಲೆಗಳನ್ನು ತಲುಪಬಹುದು ಅಂತ ನಮಗೆ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅಂತಂತಂದ್ರೆ, ನಿಜವಾಗ್ಲೂ ನಾವು ಅಂತಹ ಗುರುಗಳನ್ನ ಪಡೆಯೋದಿಕ್ಕೆ ಅದೆಷ್ಟು ಜನ್ಮದ ಸುಕೃತ ಮಾಡಿದೀವೋ ನನಗೆ ಗೊತ್ತಿಲ್ಲ ಅಂತ ಅನ್ಸತ್ತೆ. ನಾವು ನಿಜವಾಗ್ಲೂ ಎಂದಿಗೂ ಎಂದೆಂದಿಗೂ ಕೃತಜ್ಞರಾಗಿರ್ಬೇಕು ಗುರುಗಳಿಗೆ. ಇದು ಮೂರನೆಯದಾಯ್ತು. ನಾಲ್ಕನೇದಿದೆ ನೋಡಿ, ಜ್ಞಾನಂ ಅನ್ನೋದು ಅತ್ಯಂತ ಮಹತ್ವಪೂರ್ಣವಾದದ್ದು. ವೇದೋಪನಿಷತ್ತುಗಳಲ್ಲಿ ಹೇಳಿದ ಹಾಗೆ ಈ ಬ್ರಹ್ಮಾಂಡದ ಸೃಷ್ಟಿ, ರಕ್ಷಣೆ, ವಿನಾಶಕ್ಕೆ ಮೂಲಭೂತ ಕಾರಣವಾಗಿರುವ ಅದೇ ಆ ನಿರಾಕಾರ, ನಿರ್ಗುಣ, ಅಸೀಮ, ಅಗಾಧ, ಅರೂಪ, ನಿರ್ವಿಕಾರ, ಪರಿಶುದ್ಧವಾದ ನೆಲೆ, ಅದನ್ನೇ ಬ್ರಹ್ಮ, ಅದನ್ನೇ ದೈವ ಎಂದು ಸಿದ್ಧರು ಸಾರಿ ಸಾರಿ ಹೇಳಿದರು. ಈ ಬ್ರಹ್ಮಾಂಡದ ಪ್ರತಿಯೊಂದು ಚರಾಚರ ವಸ್ತುವು ಆ ದೈವದ ಭಿನ್ನಾಂಶವೇ. ಎವ್ರಿಥಿಂಗ್ ಇಸ್ ಅ ಫ್ರಾಕ್ಷನ್ ಆಫ್ ದಟ್ ಟೊಟಾಲಿಟಿ. ಎಲ್ಲರ ಎಲ್ಲದರ ಒಳಗೂ ಹೊರಗೂ ಆ ದೈವವೇ ಇದೆ ಎಂದು ಅರಿತ ಮೇಲೆ ಯಾರು ಯಾರಿಗೆ ಹಿಂಸೆ ಕೊಡ್ತಾರೆ? ಈ ಅರಿವು ಯಾವಾಗ ನಮ್ಮಲ್ಲಿ ಮೂಡಿಬರುತ್ತದೋ ನಾವು ದೈವತ್ವಕ್ಕೆ ಇನ್ನೂ ಸಮೀಪವಾಗುತ್ತೇವೆ. ಪ್ರತಿ ಮಾನವನು ಇದನ್ನು ಅರಿತು ಸಾಮರಸ್ಯದಿಂದ ಬಾಳಿದರೆ ಎಲ್ಲೆಲ್ಲೂ ಸುಖ ಸಮೃದ್ಧಿಯೇ, ಯಾರಿಗೂ ಯಾವ ಕಷ್ಟವೂ ಇರುವುದಿಲ್ಲ, ಎಲ್ಲರೂ ತೃಪ್ತ ಜೀವಿಗಳು. ಇದೇ ಅವರು ನಂಬಿದ ತತ್ವ, ಇದೇ ಸತ್ಯ. ಇದನ್ನೇ ಅವರು ಪರಿಪಾಲಿಸಿದರು ಮತ್ತು ಬೋಧಿಸಿದರು. ಸಿದ್ಧರು ಹಲವಾರು ವರ್ಷಗಳು ತಪಸ್ಸು ಮಾಡುವಾಗ ಹಲವಾರು ಸಿದ್ಧಿಗಳು ಅವರಿಗೆ ಲಭಿಸುತ್ತಿದ್ದವು. ಅವರ ತಪಸ್ಸಿನ ಮುಖ್ಯ ಗುರಿ ಆ ಪರಮಾತ್ಮನಲ್ಲಿ ಒಂದಾಗುವುದು, ಲೀನವಾಗುವುದೇ. ಆದರೂ ಈ ಸಿದ್ಧಿಗಳು ಅವರಿಗೆ ಬೋನಸ್ ತರ, ಹಂತ ಹಂತವಾಗಿ ಬೈ ಪ್ರಾಡಕ್ಟ್ಸ್ ತರಹ ಸಿಗ್ತಾ ಇದ್ವು. ಇವುಗಳಲ್ಲಿ 8 ಮಹಾಸಿದ್ಧಿಗಳು, 12 ಲಘು ಸಿದ್ಧಿಗಳು. ಈ ಮಹಾಸಿದ್ಧಿಗಳನ್ನು ಮೇಜರ್ ಪವರ್ಸ್ ಅಥವಾ ಪ್ರೈಮರಿ ಪವರ್ಸ್ ಅಂತ ಹೇಳಬಹುದು. 12 ಲಘು ಸಿದ್ಧಿಗಳನ್ನು ಸೆಕೆಂಡರಿ ಪವರ್ಸ್ ಅಥವಾ ಮೈನರ್ ಪವರ್ಸ್ ಅಂತ ಕರಿಬಹುದು. ಈ ಸಿದ್ಧಿಗಳ ಬಗ್ಗೆ, ಲಘು ಸಿದ್ಧಿಗಳು ಹಾಗೂ ಮಹಾಸಿದ್ಧಿಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ.
ಮೊದಲಿಗೆ ಲಘು ಸಿದ್ಧಿಗಳನ್ನ ತಿಳ್ಕೊಳ್ಳೋಣ. ಯಾವುದೇ ಸಾಧಕ ಬಹಳ ಸಮಯ ತನಕ ತಪಸ್ಸು ಸಾಧನೆ ಮಾಡಬೇಕು ಅಂತಂತಂದ್ರೆ ಮಧ್ಯೆ ಮಧ್ಯೆ ಅವನಿಗೆ ಹಸಿವು ನೀರಡಿಕೆಗಳಾಗ್ತಾ ಇದ್ರೆ ಅದು ಬಾಧೆಯಾಗುತ್ತದೆ, ಬಾಧಕವಾಗುತ್ತದೆ ಸಾಧಕನಿಗೆ. ಹಾಗಾಗಿ ಮೊದಲ ಸಿದ್ಧಿ ಅವರಿಗೆ ಬರ್ತಾ ಇದ್ದಿದ್ದು ಬೀಯಿಂಗ್ ಅನ್ಡಿಸ್ಟರ್ಬ್ಡ್ ಬೈ ಹಂಗರ್ ಅಂಡ್ ಥರ್ಸ್ಟ್, ಹಸಿವು ನೀರಡಿಕೆಗಳಿಂದ ಬಳಲದೇ ಇರುವಂತಹ ಒಂದು ಸಿದ್ಧಿ ಸಿಗ್ತಾ ಇತ್ತಂತೆ. ಹಾಗಾಗಿ ಅವರು ಕೂತ ಕಡೆನೇನೆ ದಿನಗಟ್ಲೆ ವಾರಗಟ್ಲೆ ವರ್ಷಗಟ್ಲೆ ತಪಸ್ಸು ಮಾಡಕ್ಕೆ ಸಾಧ್ಯ ಆಗ್ತಾ ಇತ್ತು. ಎರಡನೆಯ ಲಘು ಸಿದ್ಧಿ ಅಂತಂತಂದ್ರೆ ಹಿಯರಿಂಗ್ ಥಿಂಗ್ಸ್ ಫಾರ್ ಅವೇ, ಎಲ್ಲೋ ನಡೆಯುವ ಮಾತು ಸಹ ಅವರಿಗೆ ಕೇಳಿಸ್ತಾ ಇತ್ತು. ಅಂದ್ರೆ ಬರೀ ನಮ್ಮ ಮನೆ ಪಕ್ಕದ ಮನೆ ಆಚೆ ಮನೆ ಅಲ್ಲ, ಬೇರೆ ಊರಿನಲ್ಲಿ ಬೇರೆ ದೇಶದಲ್ಲಿ ಬೇರೆ ಗ್ರಹಗಳಲ್ಲಿ ಬೇರೆ ವಿಶ್ವದಲ್ಲಿ ನಡೆಯುವಂತಹ ಸಂಗತಿಗಳು ಸಹ ಇವರಿಗೆ ಕೇಳಿಸ್ತಾ ಇದ್ದು ಅಂತಹ ಒಂದು ಸಿದ್ಧಿ ಸಿಗ್ತಾ ಇತ್ತು. ಮೂರನೆಯದು ದೂರದಲ್ಲೆಲ್ಲೋ ನಡೀತಾ ಇರುವಂತಹ ದೃಶ್ಯಕಃ ಸಹ ಇವರಿಗೆ ಕಾಣಿಸ್ತಾ ಇತ್ತು. ಈಗ ಇದಕ್ಕೊಂದು ನಾವು ಉದಾಹರಣೆ ಕೊಡಬಹುದು. ಮಹಾಭಾರತದಲ್ಲಿ ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಧೃತರಾಷ್ಟ್ರ ಅವನ ಅರಮನೆಯಲ್ಲಿ ಇರ್ತಾನೆ. ಯುದ್ಧ ಭೂಮಿಯಲ್ಲಿ ಏನ್ ನಡೀತಾ ಇದೆ ಅಂತ ತಿಳ್ಕೊಳಕ್ಕೆ ಅಂದ್ರೆ ಅವನ್ ಮೊದಲೇ ಕಣ್ಣು ಇಲ್ಲ, ಎರಡನೇದು ಅವನ್ ದೂರ ಇದ್ದಾನೆ. ಆಗ ಸಂಜಯನಿಗೆ ಈ ದಿವ್ಯ ಸಿದ್ಧಿಯನ್ನ ಕೊಟ್ರಂತೆ ಪರಮಾತ್ಮ. ಸಂಜಯ ಎಲ್ಲೋ ಯುದ್ಧ ಭೂಮಿಯಲ್ಲಿ ನಡೀತಿರುವಂತ ಒಂದು ಸಣ್ಣ ಪುಟ್ಟ ವಿವರಣೆಯನ್ನು ಸಹ ತಾನು ಕಂಡು ಇವನಿಗೆ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದು. ಇದನ್ನೇ ಹೇಳೋದು ದೂರದಲ್ಲೆಲ್ಲೋ ನಡೀತಿರುವ ದೃಶ್ಯವನ್ನು ನೋಡುವುದು ಎಂದು. ನಾಲ್ಕನೇದು ವಾಕಿಂಗ್ ಆನ್ ವಾಟರ್, ನೀರ ಮೇಲೆ ಅವರು ನಡ್ಕೊಂಡು ಹೋಗಕ್ಕೆ ಆಗ್ತಾ ಇತ್ತು. ಆಮೇಲೆ ತಮ್ಮ ದೇಹವನ್ನು ಭೂಮಿಯ ಗುರುತ್ವಾಕರ್ಷಣೆಯನ್ನು ಮೀರಿ ಮೇಲಕ್ಕೆ ಎತ್ತುವಂತಹ ಸಿದ್ಧಿ ಸಹ ಅವರಿಗೆ ಇರ್ತಾ ಇತ್ತು, ಪವರ್ ಇರ್ತಿತ್ತು. ಇನ್ನೂ ಒಂದು ವಿಷಯ, ಅವರು ಎದುರುಗಡೆ ಒಂದು ಸಾಮಾನು ಇದೆ ಅಂತ ಇಟ್ಕೊಳ್ಳಿ, ಏನೋ ಒಂದು ಸಾಮಾನು ಇದೆ, ಒಂದು ಲೋಟ ಇದೆ, ಏನೋ ಒಂದಿದೆ, ಅದನ್ನ ಅವರು ತಮ್ಮ ಭಾವನೆಯ ಮೂಲಕ ಆ ವಸ್ತುಗಳು ಒಂದು ಕಡೆಯಿಂದ ಇನ್ನೊಂದು ಕಡೆ ಚಲಿಸುವ ಹಾಗೆ ಮಾಡ್ತಾ ಇದ್ರಂತೆ. ಆ ಸಿದ್ಧಿ ಸಹ ಅವ್ರಿಗಿತ್ತು. ಇದು ಈಗ ನಿಜವಾಗ್ಲೂ ನನಗೆ ಆಶ್ಚರ್ಯ ಅನ್ಸುತ್ತೆ. ಈಗ ನಮ್ಮ ವಿಜ್ಞಾನ ಕ್ಷೇತ್ರದಲ್ಲಿ ಇದು ಪ್ರೂವ್ ಆಗಿದೆ. ಅವ್ರ ಭಾವನೆಯ ಮೂಲಕ ಅದನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸುವಂತಹ ಆಗತ್ತೆ ಅಂತಂತ ಇವತ್ತು ವಿಜ್ಞಾನಿಗಳಿಗೆ ಗೊತ್ತಾಗಿದೆ. ಇವ್ರು ಎಷ್ಟು ಮಟ್ಟಕ್ಕೆ ಇದ್ರು ಅಂದರೆ ಸಿದ್ಧಪುರುಷರು ಒಂದು ಗ್ರಹದಿಂದ ಇನ್ನೊಂದು ಗ್ರಹಕ್ಕೆ ಸಹ ವಸ್ತುಗಳನ್ನ ತೆಗೆದುಕೊಂಡು ಹೋಗಕ್ಕೆ ಅವ್ರಿಗೆ ಸಾಧ್ಯವಾಗ್ತಾ ಇತ್ತು. ನೆಕ್ಸ್ಟ್ ಅವ್ರಿಗೆ ಇಚ್ಛಾರೂಪ ಧಾರಣೆಯ ಒಂದು ಸಿದ್ಧಿ ಸಹ ಇರ್ತಾ ಇತ್ತು. ಇಚ್ಛಾರೂಪ ಧಾರಣೆ ಅಂದ್ರೆ ನನ್ಗೆ ಯಾವುದೇ ಇವಾಗ ಒಂದು ರೂಪ ನಂಗೆ ಆ ತಾಳ್ಬೇಕು ಅಂತಂದ್ರೆ ಅವ್ರಿಗೆ ಆ ಕ್ಷಣದಲ್ಲಿ ಆ ರೂಪ ಪಡೆಯುವಂತಹ ಒಂದು ಸಿದ್ಧಿ ಇಟ್ಟಿತ್ತು. ಆಮೇಲೆ ಎಂಟರಿಂಗ್ ದ ಬಾಡಿ ಆಫ್ ಅದರ್ಸ್, ಪರಕಾಯ ಪ್ರವೇಶ ಅವ್ರಿಗೆ ಆಗ್ತಾ ಇತ್ತು. ಈ ಸ್ಥೂಲ ದೇಹವನ್ನು ಇಲ್ಲೇ ಬಿಟ್ಟು ಸ್ಥೂಲ ಸೂಕ್ಷ್ಮ ದೇಹವನ್ನು ಇನ್ನೊಂದು ಸ್ಥೂಲ ದೇಹಕ್ಕೆ ತೆಗೆದುಕೊಂಡು ಹೋಗುವಂತಹ ಶಕ್ತಿ ಸಹ ಇರ್ತಿತ್ತು. ಇದನ್ನೇ ಪರಕಾಯ ಪ್ರವೇಶ ಅಂತ ಇದ್ರು. ನೆಕ್ಸ್ಟ್ ಇಚ್ಛಾಮರಣಿಗಳಾಗಿದ್ರು. ಈಗ ಹೇಗೆ ಭೀಷ್ಮನ್ ಬಗ್ಗೆ ನಾವು ಹೇಳ್ತೀವಲ್ವಾ, ಅವರು ಇಚ್ಛಾಮರಣಿ, ತನಗೆ ಸಾಯಬೇಕು ಅನ್ನಿಸಿದಾಗ ಈ ದೇಹವನ್ನು ತ್ಯಾಗ ಮಾಡಬಹುದು ಅಂತಹ ಇಚ್ಛಾಮರಣಿಗಳಾಗಿದ್ರು ಸಿದ್ಧರು. ನೆಕ್ಸ್ಟ್ ದೇವತೆಗಳ ಸಭೆಗಳಲ್ಲಿ ಭಾಗವಹಿಸುವಂತಹ ಶಕ್ತಿ ಇರ್ತಿತ್ತು. ದೇಹ ಇಲ್ಲೇ ಇರ್ತಿತ್ತು, ದೇಹ ಸಮೇತ ಅವರು ಸ್ವರ್ಗಲೋಕಕ್ಕೆ ಹೋಗಿ ಆ ಗ್ರಹಗಳಲ್ಲಿ ಆ ಲೋಕಗಳಲ್ಲಿ ಏನೇನ್ ನಡೀತಾ ಇದೆ ಅಂತ ಅಲ್ಲೇ ಡೈರೆಕ್ಟ್ ಆಗಿ ಪಾರ್ಟಿಸಿಪೇಟ್ ಮಾಡುವಂತಹ ಸಿದ್ಧಿ ಸಹ ಅವ್ರಿಗೆ ಇರ್ತಾ ಇತ್ತು. ಮುಂದಕ್ಕೆ ಅವರು ಒಂದ್ ಏನಾದ್ರೂ ಒಂದು ನಿರ್ಧಾರ ಮಾಡಿಬಿಟ್ರೆ ಅದನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅದು ನಡೆಯೋ ತನಕ, ಅದು ಅದರಲ್ಲಿ ಯಶಸ್ಸು ಪಡೆಯೋ ತನಕನೂ ಛಲ ಬಿಡದೇನೆ ಮುಂದುವರಿಯುವಂತಹ ಒಂದು ಸಿದ್ಧಿ ಕೂಡ ಅವ್ರಿಗೆ ಇರ್ತಿತ್ತು. ಕೊನೆಯದಾಗಿ ಹನ್ನೆರಡು ಅಂತಂದ್ರೆ ತಾನು ಬಯಸಿದ್ದು ಆದೇಶಿಸಿದ್ದು ನಿರ್ವಿಘ್ನವಾಗಿ ನಡೆಯುವಂತೆ ಮಾಡುವುದಂದ್ರೆ ಏನಾದ್ರೂ ವಿಘ್ನಗಳು ಬರೋ ಹಂಗಿದ್ರು ಅದನ್ನ ತಡೆಯುವಂತಹ ಶಕ್ತಿಯ ಸಿದ್ಧಿ ಸಹ ಅವ್ರಿಗೆ ಇರ್ತಿತ್ತು. ಈ ಹನ್ನೆರಡನ್ನ ನಾವು ಲಘು ಸಿದ್ಧಿಗಳು ಅಂತ ಹೇಳ್ತೀವಿ. ಈಗ ನಾವು ಮಹಾಸಿದ್ಧಿಗಳಿಗೆ ಬರೋಣ. ಮಹಾಸಿದ್ಧಿಗಳು ಯಾವ್ಯಾವ್ದಪ್ಪ ಅಂದ್ರೆ ಅಣಿಮ, ಮಹಿಮ, ಲಘಿಮ, ಗರಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಇಷ್ಟವಂ ಮತ್ತು ವಶಿತ್ವಂ ಅಂತ ಹೇಳ್ತಾರೆ. ಇದ್ರ ಬಗ್ಗೆನೂ ಒಂದೊಂದು ಸಾಲಿನಲ್ಲಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಣಿಮ ಅಂತಂತಂದ್ರೆ ಶ್ರಿಂಕಿಂಗ್ ಎಂದು, ಅಂದ್ರೆ ಕುಬ್ಜವಾಗುವುದು, ಪುಟ್ಟದಾಗುವುದು ಅಂತ. ಅಂದ್ರೆ ಈ ನಮ್ಮ ಆರಡಿ ದೇಹ ಏನಿದೆ ಕೆಲವೇ ಇಂಚುಗಳ ದೇಹವನ್ನಾಗಿ ಮಾಡ್ಕೊಳ್ಬಹುದು ಆ ತರ. ಇದಕ್ಕೆ ಉದಾಹರಣೆ ನಾವು ಕೊಡಬಹುದು, ಹನುಮಂತ ಸಮುದ್ರ ಲಂಘನ ಮಾಡ್ತಾ ಇರುವಾಗ
ಒಬ್ಳು ರಾಕ್ಷಸಿ ಸುರಿಸೆ ಬಂದ್ಬಿಟ್ಟು ದೊಡ್ಡಾಗಿ ಬಾಯಿ ತೆಗಿತಾಳೆ, ನೀ ನನ್ನ ಇವತ್ತಿನ ಆಹಾರ ನೀ ನನ್ನ ಹೊಟ್ಟೆ ಒಳಗೆ ಹೋಗ್ಬೇಕು ಅಂತ ಕೇಳ್ಕೊಳ್ತಾಳೆ, ಕೇಳ್ತಾ ಆರ್ಡರ್ ಮಾಡ್ತಾಳೆ. ಆಗ ಇವನು ಇಲ್ಲ ನಾನು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ನಾನು ಬಿಟ್ಬಿಡು ದಾರಿ ಅಂತಂದ್ರೆ ಇಲ್ಲಿ ಕೇಳಲ್ಲ ಅವಳು. ಆಗ ಇವನ್ ಏನ್ ಮಾಡ್ತಾನೆ ತಕ್ಷಣ, ಅಷ್ಟು ಅವನು ದೊಡ್ಡ ಆಕಾರ ಇತ್ತು ಅವಂದು, ಆಕಾರನ ಒಂದು ಕ್ಷಣದಲ್ಲಿ ಚಿಕ್ಕದನ್ನಾಗಿ ಮಾಡಿಸ್ಕೊಂಡ್ಬಿಟ್ಟು ಅವಳ ಬಾಯೊಳಗೆ ನುಗ್ಗಿ ಹೊಟ್ಟೆಗೆ ಹೋಗಿ ವಾಪಸ್ ಬಂದ್ಬಿಡ್ತಾನಂತೆ. ಇದನ್ನೇ ನಾವು ಹೇಳೋದು ಅಣಿಮಾ ಸಿದ್ಧಿ ಅಂತ. ಇದ್ರ ಜಸ್ಟ್ ಉಲ್ಟಾ ರಿವರ್ಸ್ ಆಫ್ ದಿಸ್ ಇಸ್ ಮಹಿಮಾ, ಇಲ್ಲಿಮಿಟಬಿಲಿಟಿ ಅಂದ್ರೆ ಎಕ್ಸ್ಪ್ಯಾಂಡಿಂಗ್, ಎಷ್ಟು ಜಾಸ್ತಿ ಅದರ ಇದಾಗತ್ತೆ ಅಂತ ದೊಡ್ಡದಾಗತ್ತೆ ಅಂತಂದ್ರೆ ಅದಕ್ಕೆ ಒಂದು ಲಿಮಿಟೇ ಇರಲ್ಲ, ಒಂದು ಸೀಮೆಯೇ ಇರಲ್ಲ, ಆ ತರ ಅಷ್ಟು ದೊಡ್ಡದಾಗಬಹುದು. ಅಂದ್ರೆ ಒಂದು ಸಣ್ಣ ಒಂದು ಒಂದು ಬ್ಯಾಕ್ಟೀರಿಯಾ ಕೂಡ ಎಷ್ಟು ದೊಡ್ಡದಾಗಿ ಒಂದು ಪರ್ವತದಷ್ಟು ದೊಡ್ಡದಾಗಿ ಬಿಡಬಹುದು ಅಂತಂದ್ಬಿಟ್ಟು. ಸೊ ಏನು ಶಕ್ತಿ ಇತ್ತು ಅಂದ್ರೆ ಯಾವ ಶಕ್ತಿಯಿಂದ ತನ್ನ ದೇಹವನ್ನು ಈ 6 ಅಡಿ ದೇಹನ 6,000 ಅಡಿ ದೇಹ ಮಾಡ್ಕೊಳ್ಳೋ ಅಷ್ಟು ಶಕ್ತಿ ಇತ್ತು ಅಂತಂದ್ಬಿಟ್ಟು. ಮೂರನೇದು ಲಘಿಮ, ಲಘಿಮ ಅಂದ್ರೆ ಲೈಟ್ನೆಸ್ ಅಂತನ್ಬಿಟ್ಟು. ಈಗ ನಮ್ದು ಒಂದು 60 ಕೆಜಿ ಇದೆ ನಮ್ಮ ದೇಹ ಅಂದ್ರೆ 60 ಕೆಜಿ ದೇಹನ 6 ಗ್ರಾಂನಷ್ಟು ಮಾಡ್ಕೊಳ್ಳೋ ಹಾಗೆ ಒಂದು ಕಬ್ಬಿಣದ ಉಂಡೆ ಒಂದು ಹತ್ತಿಯ ಉಂಡೆ ಆಗೋ ಹಾಗೆ ಅಂದ್ರೆ ಲೈಟ್ನೆಸ್, ಹಗುರವಾಗುವಂತಹ ಇದು ಸಿದ್ಧಿ. ನೆಕ್ಸ್ಟ್ ಇದರ ರಿವರ್ಸ್ ಗರಿಮ ಅಂತನ್ಬಿಟ್ಟು ಅಂದ್ರೆ ಗಾತ್ರದಲ್ಲಷ್ಟೇ ಅಲ್ಲ ಭಾರದಲ್ಲೂ ಸಹ ತೂಕದಲ್ಲಿ ಸಹ ಅತ್ಯಂತ ಹೆಚ್ಚಿಸ್ಕೊಂಡ್ಬಿಡೋದು ಅಂತಂದ್ಬಿಟ್ಟು. ಅಂದ್ರೆ ಇದರಲ್ಲೂ ಒಂದು ಕತೆ ಹೇಳ್ಬೋದು, ಮಹಾಭಾರತದಲ್ಲಿ ಭೀಮಂಗೆ ಒಂದು ಬಾರಿ ತುಂಬಾ ಅಹಂಕಾರ ಬೆಳೆದು ಬಿಡುತ್ತೆ. ಅವಾಗ ಹನುಮಂತನೇ, ಮತ್ತೆ ಮತ್ತೆ ಹನುಮಂತನ ಉದಾಹರಣೆನೆ ತಗೋತಾ ಇದ್ದೀನಿ, ಹನುಮಂತ ಬಂದು ಅವನನ್ನ ಗರ್ವ ಭಂಗ ಮಾಡೋಕ್ಕೋಸ್ಕರ ಒಂದು ನದಿ ತೀರದಲ್ಲಿ ಕೂತ್ಕೊಳ್ತಾನೆ, ತನ್ನ ಬಾಲ ಉದ್ದವಾಗಿ ಬಿಟ್ಕೊಳ್ತಾನೆ. ಭೀಮ ಅದೇ ರಸ್ತೆಯಲ್ಲಿ ಬರ್ತಾನೆ, ಅವನ್ ಕೇಳ್ತಾನೆ ತೆಗೆಯಪ್ಪ ನೀನೇನು ಮುದಿ ವಾನರ ಇಲ್ಲಿ ಕೂತ್ಕೊಂಡಿದ್ಯಾ, ನೀನ್ ಬಾಲ ತೆಕ್ಕೊ ನಾನು ಹೋಗ್ಬೇಕು ಅಂತಾನೆ. ಅದಕ್ಕೆ ಏನ್ ಹೇಳ್ತಾನೆ, ನೋಡಪ್ಪ ನೀನ್ ಹೇಳ್ದಂಗೆನೆ ನಾನು ಮುದಿ ವಾನರ, ನನ್ಗೆ ಈ ಬಾಲ ತೆಗೆಯೋ ಅಷ್ಟು ಶಕ್ತಿ ಇಲ್ಲ, ನೀನೇ ಬೇಕಾದ್ರೆ ಇದನ್ನ ಎತ್ಬಿಡು ಅಂತಾನೆ. ಭೀಮ ಅಂತ ದೃಢಕಾಯ ಅವನು, ಹೇಳಿ ಹೆಸರಾಂತ ಅವನು, ಅಷ್ಟು ಶಕ್ತಿವಂತ, ಅವನಿಗೆ ಅದನ್ನ 1 ಇಂಚು ಸಹ ಮೂವ್ ಮಾಡಕ್ಕಾಗ್ಲಿಲ್ಲ, ಅಷ್ಟು ಭಾರ ಆಗೋಗ್ಬಿಡ್ತು ಆ ಬಾಲ ಅಂತ. ಸೊ ಇದು ಗರಿಮ, ಹೆವಿನೆಸ್, ಟು ಇನ್ಕ್ರೀಸ್ ದ ಹೆವಿನೆಸ್ ಟು ಎನಿ ಎಕ್ಸ್ಟೆಂಟ್ ಅಂತನ್ಬಿಟ್ಟು. ಐದನೇದು ಪ್ರಾಪ್ತಿ ಅಂತ, ಫುಲ್ಫಿಲ್ಮೆಂಟ್ ಆಫ್ ಡಿಸೈರ್ಸ್. ಎಂತ ಡಿಸೈರ್ಸ್ ಅಂತಂದ್ರೆ ಇದು ಬೇಡದೆ ಬರುವಂತಹ ಭಾಗ್ಯ, ನಾವು ಅದು ಬೇಕು ಇದು ಬೇಕು ಅಂತ ಕೇಳ್ಕೊಂಡಾಗ ಸಿಗುವಂತಹ ಭಾಗ್ಯ ಅಲ್ಲ, ಬೇಡದೇನೇ ಬರುವಂತಹ ಭಾಗ್ಯ, ಸಿಗುವಂತಹ ಭಾಗ್ಯ ಇದೆಯಲ್ಲ ಅದಕ್ಕೆ ಪ್ರಾಪ್ತಿ ಅಂತ. ಸೊ ಈ ಪ್ರಾಪ್ತಿಯು ಸಹ ಅವ್ರಿಗೆ ಸಿದ್ಧಿಸ್ತಾ ಇತ್ತು. ನೆಕ್ಸ್ಟ್ ಪ್ರಾಕಾಮ್ಯ, ಪ್ರಾಕಾಮ್ಯ ಅಂತಂದ್ರೆ ಇರ್ರೆಸಿಸ್ಟಬಲ್ ವಿಲ್ ಅಂತ ಹೇಳ್ಬೋದು, ಅಂದ್ರೆ ನನಗೆ ಏನ್ ಬೇಕೋ ಅದನ್ನ ಸಾಧಿಸ್ಬೋದು, ನನ್ನ ಈ ಸ್ಥೂಲ ದೇಹನ ಬಿಟ್ಟು ನನ್ನ ಆತ್ಮ ನನ್ನ ಸೂಕ್ಷ್ಮ ದೇಹವನ್ನ ಬೇರೆಯ ದೇಹಕ್ಕೆ ಹಸ್ತಾಂತರಿಸಬಹುದು, ಅದನ್ನೇ ಪರಕಾಯ ಪ್ರವೇಶ ಅಂತ. ಇದಕ್ಕೆ ಉದಾಹರಣೆಗೆ ನಾವು ಶಂಕರಾಚಾರ್ಯರಲ್ಲಿ ನೋಡಿದ್ದೀವಲ್ವಾ, ಅವರ ಜೀವನದಲ್ಲಿ ಸುಪರಕಾಯ ಪ್ರವೇಶ ಮಾಡಬಹುದು, ಆ ತರ ಸಿದ್ಧಿ ಇತ್ತು. ಏಳನೇದು ಇಷ್ಟವಂ, ಇಷ್ಟವಂ ಅಂದ್ರೆ ಸುಪ್ರಿಮೆಸಿ ಅಂತಂದ್ಬಿಟ್ಟು, ಅಂದ್ರೆ ಯಾವುದು ಸಾಮಾನ್ಯ ಜನರಿಂದ ಮಾಡಕ್ ಸಾಧ್ಯ ಇಲ್ವೋ ಅದನ್ನ ಮಾಡಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇತ್ತು. ಉದಾಹರಣೆಗೆ ಬರಗಾಲದಲ್ಲಿ ಮಳೆ ಬರೆಸುವಂತದ್ದು, ತುಂಬಾ ಮಳೆ ಬಂದು ಪ್ರವಾಹ ಆಗ್ತಾ ಇದೆ ಅಂದ್ರೆ ಮಳೆ ನಿಲ್ಲಿಸೋದು, ಬಿರುಗಾಳಿ ಬಂದಾಗ ಗಾಳಿಯನ್ನ ತಡೆಯೋದು, ಇಂತಹ ನಿರ್ಧಾರಗಳನ್ನ ತಗೊಂಡು ಅದನ್ನ ಸಿದ್ಧಿಸುವಂತಹ ಒಂದು ಪವರ್ ಸಹ ಅವ್ರಿಗೆ ಇರ್ತಾ ಇತ್ತು. ಎಂಟನೇದು ವಶಿತ್ವಂ ಅಂತನ್ಬಿಟ್ಟು, ವಶಿತ್ವಂ ಅಂದ್ರೆ ಡಾಮಿನಿಯನ್ ಓವರ್ ಅದರ್ಸ್ ಮೈಂಡ್ಸ್, ಬೇರೆಯವರ ದೇಹ ಮತ್ತು ಮನಸ್ಸನ್ನ ನನ್ನ ವಶಕ್ಕೆ ಪಡೆದುಕೊಳ್ಳೋದಿದೆಯಲ್ಲ ಅದಕ್ಕೆ ವಶಿತ್ವಂ ಅಂತ. ಅದ್ರ ಜೊತೆ ಜೊತೆಗೆ ನನಗೆ ಬೇಕಾದ ಒಂದು ರೂಪವನ್ನು ಧರಿಸುವಂತಹ ಶಕ್ತಿ ಸಹ ಇವ್ರಿಗೆ ಇರ್ತಿತ್ತು. ಈ 8 ಮಹಾಸಿದ್ಧಿಗಳು ಅಂತ ಅನ್ನಿಸ್ಕೊಳ್ಳುತ್ತೆ. ನಾನು ಯಾಕೆ ಈ ಲಘು ಸಿದ್ಧಿಗಳು ಮತ್ತು ಮಹಾಸಿದ್ಧಿಗಳ ಬಗ್ಗೆ ಹೇಳಿದೆ ಅಂತಂತಂದ್ರೆ, ಈ ಇಷ್ಟೂ ಸಿದ್ಧರಿಗೆ ತಾನಾಗ್ ತಾನೇ ಲಭಿಸ್ತಾ ಇದ್ವು, ಇವ್ರು ಅದನ್ನ ಕೇಳ್ಬೇಕಾಗ್ತಾನೆ ಇರಲಿಲ್ಲ, ತಾನಾಗ್ ತಾನೇ ಸಿಗ್ತಾ ಇತ್ತು. ಸೊ ಇಲ್ಲಿ ಒಂದು ವಿಷಯನ ನಾವು ತುಂಬಾ ಚೆನ್ನಾಗಿ ತಿಳ್ಕೋಬೇಕು ಮಿತ್ರರೇ, ಅದೇನು ಅಂದ್ರೆ ಈ ಎಲ್ಲಾ ಸಿದ್ಧಿಗಳನ್ನು ಒಬ್ಬ ಸಾಧಕ, ಸಾಮಾನ್ಯ ಸಾಧಕ ಪ್ರಾಣಾಯಾಮ ಧ್ಯಾನ ಕುಂಡಲಿನಿ ಜಾಗೃತಿಯಿಂದ ಪಡೆಯಬಹುದು. ಆದ್ರೆ ನಾನು ಮುಂಚೆ ಹೇಳಿದ ಹಾಗೆ ಇವೆಲ್ಲ ಬೈ ಪ್ರಾಡಕ್ಟ್ಸ್, ಬೋನಸ್ಗಳಿವೆಲ್ಲ.
ಯಾವುದೇ ಸಾಧಕ ಈ ಸಿದ್ಧಿಗಳು ಲಭಿಸಿದಲ್ಲಿ ತನ್ನ ಸಾಧನೆಯನ್ನು ನಿಲ್ಲಿಸದೆ ವಿಚಲಿತನಾಗದೆ ತನ್ನ ಮುಖ್ಯ ಧ್ಯೇಯವಾದ ಜೀವ ಬ್ರಹ್ಮೈಕ್ಯ ಸ್ಥಿತಿಯನ್ನು ಪಡೆಯಬೇಕು. ಅಂತಹ ಸ್ಥಿತಿಯನ್ನು ಉಳ್ಳವನು, ಅಂತಹ ಕಾರ್ಯದಲ್ಲಿ ನಿರತನಾದವನು ಅವನು ಮಾತ್ರ ಸಿದ್ಧ ಎನ್ನಿಸ್ಕೊಳ್ತಾನೆ. ಮಿಕ್ಕವರೆಲ್ಲ ಸಾಧಕರು ಅನ್ನಿಸ್ಕೊತಾರೆ. ಹಾಗಾಗಿ ಈ ಲಘು ಸಿದ್ಧಿಗಳು ಮಹಾಸಿದ್ಧಿಗಳು ಲಭಿಸಿದಾಗ ತನ್ನ ಮೇನ್ ಪರ್ಪಸ್ ಏನಿದೆ, ತನ್ನ ಮುಖ್ಯ ಧ್ಯೇಯ ಏನಿದೆ, ಅದನ್ನೇ ಇಟ್ಕೊಂಡು ಇವೆಲ್ಲವನ್ನು ಗೌಣವಾಗಿಸಿಕೊಂಡು ಯಾರು ಮುಂದುವರಿದ್ದು ಆ ಜೀವ ಬ್ರಹ್ಮೈಕ್ಯವನ್ನು ಪಡೀತಾರೋ ಅವರನ್ನ ಸಿದ್ಧರು ಅಂತ ಕರೀತಾರೆ. ಯಾವಾಗ ಆ ಮುಖ್ಯ ಧ್ಯೇಯ ತಲುಪು ಬಿಡ್ತಾರೋ ಆಗ ಈ ಎಲ್ಲಾ ಮಹಾಸಿದ್ಧಿಗಳು ಲಘು ಸಿದ್ಧಿಗಳು ತನಗೆ ತಾನೇ ಅಯಾಚಿತವಾಗಿ ಅವಾಂಛಿತವಾಗಿ ಲಭಿಸ್ಬಿಡತ್ವಂತೆ. ಹಾಗಾಗಿ ಈ ಸಿದ್ಧಪುರುಷರು ಈ ಲಘು ಸಿದ್ಧಿಗಳು ಮಹಾಸಿದ್ಧಿಗಳು ಸಿಕ್ಕಿದ ಸಮಯಕ್ಕೆ ನಿಲ್ಲದೇನೇನೆ, ಈ ಹಂತದಲ್ಲೇ ನಿಲ್ಲದೇನೇನೆ ಮುಂದುವರೆದು ತಮ್ಮ ತಪಸ್ಸನ್ನು ಮುಂದುವರಿಸ್ತಾ ತಾವು ಬ್ರಹ್ಮೈಕ್ಯವಾಗುವುದನ್ನೇ ತಮ್ಮ ಮೂಲ ಗುರಿಯನ್ನಾಗಿ ಇಟ್ಟುಕೊಂಡು ಸಾಧಿಸ್ತಾರೆ. ಈ ನಾವು ಸಿದ್ಧರ ಮುಖ್ಯ ಮತ್ತು ಪರಮ ಗುರಿ ಅಂತ ಹೇಳ್ತಾ ಇದ್ದೀನಲ್ವಾ, ಆ ಮುಖ್ಯ ಮತ್ತು ಪರಮ ಗುರಿಯ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಅದೇ ಜೀವ ಸಮಾಧಿ. ಸಮಾಧಿ ಎಂದರೆ ಸಮ ಪ್ಲಸ್ ಆದಿ, ಎಲ್ಲ ಜೀವ ಜಂತುಗಳ ಮೂಲವಾದ ಆ ನಿರಾಕಾರ ದೈವಕ್ಕೆ ಸಮನಾಗುವುದು ಸಮಾಧಿ. ಇದು ದೇಹ ಮೃತವಾದ ನಂತರವೇ ಆಗಬೇಕೆಂದ ಏನೂ ಇಲ್ಲ. ಜೀವಂತವಿರುವಾಗಲೇ ನಮ್ಮ ಜೀವಾತ್ಮವನ್ನು ಆ ಪರಮಾತ್ಮನ ಮಟ್ಟಕ್ಕೆ ಏರಿಸಬಹುದು. ಇದನ್ನೇ ಜೀವ ಸಮಾಧಿ ಎನ್ನುವುದು. ಇಂತಹ ಯೋಗಿಗಳು, ಮಹಾಪುರುಷರು, ಸಿದ್ಧರು ತಾವು ಜೀವಂತವಾಗಿರುವಾಗಲೇ ಭೂಮಿಯಲ್ಲಾಗಲಿ, ಜಲದಲ್ಲಾಗಲಿ, ಅಗ್ನಿಯಲ್ಲಾಗಲಿ ಸಮಾಧಿಯಾಗುವುದು. ಇವುಗಳನ್ನೇ ಭೂ ಸಮಾಧಿ, ಜಲ ಸಮಾಧಿ, ಅಗ್ನಿ ಸಮಾಧಿ ಎನ್ನುವುದು. ಉದಾಹರಣೆಗೆ ಭೂ ಸಮಾಧಿಗೆ ನಾವು ರಾಘವೇಂದ್ರ ಸ್ವಾಮಿಗಳ ವಿಷಯ ಹೇಳಬಹುದು. ನಿಮ್ಗೆಲ್ರಿಗೂ ರಾಘವೇಂದ್ರ ಸ್ವಾಮಿಗಳ ಪರಿಚಯ ಇದೆ ಅಂತ ಅನ್ಕೊಳ್ತೀನಿ. ಅವರು ಕೊನೆಗಾಲದಲ್ಲಿ ಭೂಮಿಯ ಒಳಗೆ ಸಮಾಧಿಯಾಗಿ ಆದ್ರೂ ಅದರಿಂದ ಇವ್ರನ್ನ ಭೂ ಸಮಾಧಿ ಅಂತ ಹೇಳ್ತಾರೆ. ಜಲ ಸಮಾಧಿಗೆ ಉದಾಹರಣೆಗೆ ನಾವು ಶೃಂಗೇರಿಯ ಜಗದ್ಗುರುಗಳಾಗಿದ್ದ ಚಂದ್ರಶೇಖರ ಭಾರತಿ ಸ್ವಾಮಿಗಳ ಬಗ್ಗೆ ಹೇಳಬಹುದು. ಅವರು ತುಂಗಾ ನದಿಯಲ್ಲಿ ಜಲ ಸಮಾಧಿಯಾಗಿದ್ರು. ಅಗ್ನಿ ಸಮಾಧಿಯ ಬಗ್ಗೆ ನಾನು ಹೇಳಬೇಕು. ಇದು ಎಲ್ರಿಗೂ ಅಂದ್ರೆ ಕೆಲವರಿಗೆ ಮಾತ್ರ ಈ ವಿಷಯ ಗೊತ್ತು. ಯಾರು ಶಂಕರರ ಜೀವನ ಚರಿತ್ರೆಯನ್ನು ಓದಿದಾರೋ ಅವರಿಗೆ ಇದು ಗೊತ್ತಿರುತ್ತೆ. ಕುಮಾರಿಲ ಭಟ್ಟರು ಅಂತ ಒಬ್ಬ ಬಹಳ ದೊಡ್ಡ ವೇದಾಂತಿ, ಬಹಳ ದೊಡ್ಡ ಸಾಧಕ, ಬಹಳ ದೊಡ್ಡ ಯೋಗಿ ಇದ್ರು ಕುಮಾರಿಲ ಭಟ್ರು ಅಂತ. ಅವ್ರು ತಮ್ಮ ಜೀವನ ಕ್ರಿಯೆ ಎಲ್ಲ ಮುಗಿದ ಮೇಲೆ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಒಂದು ಹೊಟ್ಟಿನ ಮರದ ಹೊಟ್ಟಿನ ಒಂದು ಗುಡ್ಡ ತರ ಮಾಡ್ಕೊಂಡ್ಬಿಟ್ಟು ಅದರ ಮಧ್ಯಭಾಗದಲ್ಲಿ ಕೂತ್ಕೊಂಡ್ಬಿಟ್ರು, ಕೇವಲ ಕತ್ತು ಮತ್ತು ತಲೆ ಮಾತ್ರ ಮೇಲೆ ಕಾಣುವ ಹಾಗೆ ಇಟ್ಕೊಂಡ್ರು. ಒಂದು ದೊಡ್ಡ ಗುಡ್ಡ ತರ ಇತ್ತು ಇದು ಹೊಟ್ಟು, ಅದರೊಳಗಡೆ ಇವ್ರು ಕೂತ್ಕೊಂಡಿದ್ರು, ಮುಖ ಮಾತ್ರ ಕಾಣಿಸ್ತಾ ಇತ್ತು. ಆಗ ಒಂದು ಕಡೆಯಿಂದ ಒಂದು ಸಣ್ಣ ಬೆಂಕಿಯ ಕಿಡಿ ಇಟ್ಟಾಗ ಆ ಹೊಟ್ಟು ನಿಧಾನವಾಗಿ ಉರ್ಕೊಂಡು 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 ಬರುತ್ತೆ. ಅಂತಹ ಸ್ಥಿತಿಯಲ್ಲಿ ಇವರು ಸಮಾಧಿಸ್ತರಾಗ್ತಾ ಇದ್ರು. ಕುಮಾರಿಲ ಭಟ್ರು ಸಮಾಧಿಸ್ತರಾಗಿ ಆ ಇದರಲ್ಲಿನೇ ತಮ್ಮ ಇದನ್ನ ಮಾಡ್ಕೊಂಡ್ರು, ಸಮಾಧಿ ಆದ್ರು. ಇದನ್ನ ಅಗ್ನಿ ಸಮಾಧಿ ಅಂತ ಹೇಳ್ತಾರೆ. ಸೊ ಹೀಗಾಗಿ ಮೂರು ತರ ಜೀವ ಸಮಾಧಿಗಳಿವೆ. ಸಿದ್ಧರು ಸಹ ಇಂತಹ ಸಮಾಧಿಯನ್ನೇ ಪಡೆದವರು. ಹಾಗಾಗಿ ಅವರು ಲಘು ಸಿದ್ಧಿ ಮಹಾಸಿದ್ಧಿಗಳು ಲಭಿಸಿದ ಮಟ್ಟದಲ್ಲೇ ನಿಲ್ಲದೆ ತಮ್ಮ ಸಾಧನೆಯನ್ನು ನಿರಂತರವಾಗಿ ಮುಂದುವರಿಸಿ ಜೀವ ಸಮಾಧಿ ಹೊಂದಿರುತ್ತಾರೆ. ಜೀವ ಸಮಾಧಿ ಆದಾಗ ಏನಾಗತ್ತೆ ಅಂತನ್ನೋದನ್ನ ನಾವು ತಿಳ್ಕೊಳ್ಳೋಣ. ನಾವು ಎಲ್ಲಿಯವರೆಗೆ ಜೀವಂತವಾಗಿರುತ್ತೇವೋ ಅಲ್ಲಿಯವರೆಗೆ ನಮ್ಮ ದೇಹದಲ್ಲಿ ಪ್ರಾಣಶಕ್ತಿಯ ಸುತ್ತೋಟ ನಿರಂತರವಾಗಿ ನಡೀತಾನೇ ಇರುತ್ತೆ. ಪ್ರಾಣಶಕ್ತಿಯ ಕಣಗಳಿಂದ ಹೊರಬರುವ ಜೀವಕಾಂತ ಶಕ್ತಿಯ ಕಣಗಳು ಹಾಗೂ ಅಲೆಗಳು ಒಂದೊಂದು ಕೋಶಕ್ಕೂ ಹೋಗಿ ಅದಕ್ಕೆ ಬೇಕಾದ ಶಕ್ತಿಯನ್ನು ತುಂಬಿಸ್ತಾ ಇರುತ್ತೆ. ಈ ಶಕ್ತಿಯಿಂದಲೇ ಮನುಷ್ಯನ ದೈಹಿಕ ಹಾಗೂ ಮಾನಸಿಕ ಚಟುವಟಿಕೆಗಳು ನಡೆಯುತ್ತಾ ಇರುತ್ತವೆ. ಈ ಜೀವಕಾಂತ ಶಕ್ತಿಯ ಗುಣ ಮತ್ತು ಪ್ರಮಾಣದ ಮೇಲೆ ನಮ್ಮ ಆತ್ಮಶಕ್ತಿ, ಆತ್ಮಬಲ ನಿರ್ಧಾರವಾಗುವುದು. ಇದರ ಜೀವಕಾಂತ ಶಕ್ತಿಯ ಗುಣ ಪ್ರಮಾಣ ಹೆಚ್ಚಾಗಿದ್ದರೆ ನಮ್ಮ ಆತ್ಮಬಲವೂ ಸಹ ಹೆಚ್ಚಾಗಿರ್ತದೆ. ಸಿದ್ಧರು ಯೋಗಿಗಳಲ್ಲಿ ಈ ಆತ್ಮಬಲವು ಅತ್ಯಧಿಕವಾಗಿರುತ್ತದೆ. ಇಂತಹ ಮಹಾಪುರುಷರು ಭೂಮಿಯ ಮೇಲಿನ ತಮ್ಮ ಉದ್ದೇಶ ಮುಗಿಸಿದ ನಂತರ ತಾವೇ ಒಂದು ನಿರ್ಧಾರಕ್ಕೆ ಬಂದು
ತಮ್ಮ ಎಲ್ಲಾ ಲೌಕಿಕ ಚಟುವಟಿಕೆಗಳನ್ನು ಐಂದ್ರಿಕ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ಸಮಾಧಿ ಸ್ಥಿತಿ ತಲುಪುತ್ತಾರೆ. ಅದರ ಅವರ ದೇಹ ಸತ್ತಿರುವುದಿಲ್ಲ, ಆದರೆ ಅವರ ಮನಸ್ಸು ಆತ್ಮ ದೈವದಲ್ಲಿ ಲೀನವಾಗಿ ಬಿಟ್ಟಿರುತ್ತದೆ. ಅವರ ದೇಹ ಇನ್ನೂ ಜೀವಂತವಾಗಿಯೇ ಇರುವುದರಿಂದ ಅವರ ದೇಹದಲ್ಲಿ ಪ್ರಾಣಶಕ್ತಿಯ ಸುತ್ತೋಟ ನಡೆಯುತ್ತಲೇ ಇರುತ್ತದೆ. ಅದರಿಂದ ಜೀವಕಾಂತ ಅಲೆಗಳು ಹೊರಬರುತ್ತಲೇ ಇರುತ್ತವೆ. ಈ ಶಕ್ತಿಯು ಅತ್ಯಂತ ಪಾಸಿಟಿವ್ ಆಗಿಯೂ ಪವರ್ಫುಲ್ ಆಗಿಯೂ ಎಫೆಕ್ಟಿವ್ ಆಗಿಯೂ ಇರುತ್ತದೆ. ಈ ಶಕ್ತಿಯು ಆ ದೇಹದ ಸುತ್ತಮುತ್ತ ಹರಡುತ್ತಲೇ ಇರುತ್ತದೆ. ಇದೆಲ್ಲದರ ಪರಿಣಾಮವಾಗಿ ಏನಾಗತ್ತೆ ಅಂತಂದ್ರೆ, ನಾವು ಇರುವ ಜಾಗದಿಂದ ಈ ಅಲೆಗಳು ಹೊರಗೆ ಹೋಗಿ ತಮ್ಮ ಶಕ್ತಿಯನ್ನು ಬೇರೆಯವರಿಗೂ ಸಹ ಕೊಡಕ್ಕೆ ಸಾಧ್ಯ ಆಗತ್ತೆ. ಯಾರೇ ಅದರ ಪರಿಧಿಯಲ್ಲಿ ಬಂದರೂ ಸಹ ಅದರ ಸದುಪಯೋಗವನ್ನು ಖಂಡಿತ ಪಡೆಯಬಹುದು. ಇದೆಲ್ಲದರ ವಿಷಯವಾಗಿ ನಮ್ಮೆಲ್ಲರಿಗೂ ಬಹಳ ಸರಳವಾಗಿ ಸುಲಭವಾಗಿ ವಿಶೇಷವಾಗಿ ವಿಶದವಾಗಿ ನಮಗೆ ನಮಗೆಲ್ರಿಗೂ ಗುರು ವೇದಾದ್ರಿ ಮಹರ್ಷಿಗಳು ಬಹಳ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದಕ್ಕಾಗಿ ನಾವು ಚಿರಕಾಲ ಕೃತಜ್ಞರಾಗಿರಲೇಬೇಕು ಅಲ್ವೇ. ಹಾಗಾಗಿ ಈ ಇಂತಹ ಸಮಾಧಿ ಏನಿರುತ್ತೆ, ಇಲ್ಲಿ ಆ ಪರಿಧಿಯಲ್ಲಿ ನಾವು ಸಹ ಓಡಾಡ್ತಾ ಇದ್ದರೆ ಆ ಶಕ್ತಿಯನ್ನ ನಾವು ಸಹ ನಮ್ಮದಾಗಿಸ್ಕೊಳ್ಬಹುದು ಅಂತ ಅನ್ನೋದು ಪ್ರತೀತಿ. ಅಷ್ಟೇ ಅಲ್ಲ, ನಮ್ಮ ಇಷ್ಟಾರ್ಥಗಳನ್ನು ಸಹ ನಾವು ನೆರವೇರಿಸಿಕೊಳ್ಬಹುದು. ಇಂತಹ ಜೀವಂತ ಸಮಾಧಿ ಹೊಂದಿದ ಸಿದ್ಧರ ಸಮಾಧಿಯ ಮೇಲೆ ದೇವರ ವಿಗ್ರಹವನ್ನು, ಸಾಮಾನ್ಯವಾಗಿ ಈಶ್ವರಲಿಂಗ, ಅದನ್ನು ಪ್ರತಿಷ್ಠಾಪಿಸಿ ದೇವಸ್ಥಾನಗಳನ್ನು ಕಟ್ಟುತ್ತಾರೆ. ನಾನು ಈ ಮೊದಲೇ ಹೇಳಿದ 18 ಸಿದ್ಧರ ಸಮಾಧಿಯ ಮೇಲೂ ಸಹ ಈ ರೀತಿ ದೇವಸ್ಥಾನಗಳನ್ನು ಕಟ್ಟಿರುತ್ತಾರೆ. ಈ ದೇವಸ್ಥಾನಗಳು ತಮಿಳುನಾಡಿನ ಕುಂಭಕೋಣಂ, ಮಧುರೈ, ಕೊಯಮತ್ತೂರು, ತಿರುವಣ್ಣಾಮಲೈ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಕಾಲಮಿತಿಯಿಂದ ನಾನು ಎಲ್ಲರ ಸಮಾಧಿಯ ಬಗ್ಗೆ ಹೇಳಕ್ಕಾಗೋದಿಲ್ಲ, ಕೆಲವು ಉದಾಹರಣೆ ಕೊಡಬಹುದು. ಅಗಸ್ತ್ಯರ ಸಮಾಧಿ ಇರೋದು ಕುಂಭಕೋಣಂನಲ್ಲಿ. ಅವರ ಸಮಾಧಿಯ ಮೇಲೆ ಸ್ಥಾಪಿತವಾಗಿರೋದೇ, ಪ್ರತಿಷ್ಠಾಪನೆ ಆಗಿರೋದೇ ಆದಿಕುಂಭೇಶ್ವರ ಲಿಂಗ. ಎರಡನೇದು ಅಗಪ್ಪೈ ಅನ್ನುವ ಸಿದ್ಧರ ಸಮಾಧಿ ಕುಂಭಕೋಣಂನಲ್ಲಿ ಆದಿಕುಂಭೇಶ್ವರ ದೇವಸ್ಥಾನದಲ್ಲಿದೆ. ಇವರ ಸಮಾಧಿಯ ಮೇಲೆ ಆದಿಕುಂಭೇಶ್ವರನ ಪ್ರತಿಷ್ಠಾಪನೆ ಆಗಿರುವುದು. ಅದೇ ರೀತಿಯಾಗಿ ತಿರುಮೂಲಾರ್ ಎಂಬ ಸಿದ್ಧರ ಸಮಾಧಿ ಇರೋದು ತಿರುವದು ತುರೈ, ತಿರುಪತಿ ಹತ್ರ ತಿರುವದು ತುರೈ ಅನ್ಬಿಟ್ಟು ಅಲ್ಲಿ ಕುಮುಟೀಶ್ವರ ಲಿಂಗದ ಕೆಳಗಡೆ ಇವರ ಸಮಾಧಿ ಇದೆ. ಭೋಗರ್ ಎನ್ನುವರು ಅರುಳ್ಮಿಗು ದಂಡಾಯುಧ ಪಾಣಿ ಅಂತ ಪಳನಿಯಲ್ಲಿ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನ ಕಟ್ಟಿರೋದು ಇವರ ಸಮಾಧಿಯ ಮೇಲೆ. ಇದೇ ಕದರ್ ಅನ್ನೋದು ಅರುಣಾಚಲ ಸ್ವಾಮಿ ಟೆಂಪಲ್ ತಿರುವಣ್ಣಾಮನೆಯಲ್ಲಿ ಇದೆ. ಆ ಅರುಣಾಚಲ ಸ್ವಾಮಿ ದೇವಸ್ಥಾನ ಇರೋದು ಇದೇ ಕುದರ್ ಅನ್ನುವ ಸಿದ್ಧರ ಸಮಾಧಿಯ ಮೇಲೆ ಅಂತ. ಇನ್ನು ಹೀಗೆ ಎಲ್ಲ ಸಿದ್ಧರ ಸಮಾಧಿಯ ಮೇಲೂ ದೇವಸ್ಥಾನಗಳನ್ನ ಕಟ್ಟಿದ್ದಾರೆ. ಆ ಸಮಾಧಿಯ ಸುತ್ತಮುತ್ತ ನಾವು ಪ್ರದಕ್ಷಿಣೆ ಹಾಕಿದಾಗ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಬಹುದು ಅಂತ ಅಂಬೋಣ. ನಾನು ಮೊದಲೇ ಹೇಳಿದ ಹಾಗೆ ಸಿದ್ಧರು ದೀರ್ಘಾಯುಷಿಗಳು, ಇಚ್ಛಾಮರಣಿಗಳು, ಚಿರಂಜೀವಿಗಳು. ಈಗಲೂ ಸಹ ಕೆಲವು ಸಿದ್ಧರು ಜೀವಂತವಾಗಿದ್ದಾರೆ ಹಾಗೂ ಲೋಕ ಕಲ್ಯಾಣ ಮಾಡ್ತಾನೆ ಇದ್ದಾರೆ. ಉದಾಹರಣೆಗೆ ತಿರುವಣ್ಣಾಮಲೈನಲ್ಲಿ ಮೌನ ಸಿದ್ಧರು ಎಂಬ ಹೆಸರಿನ ಸಿದ್ಧ ಪುರುಷರು ಈಗಲೂ ಜೀವಂತ ಇದ್ದಾರೆ, ಲೋಕ ಕಲ್ಯಾಣ ಮಾಡ್ತಾ ಇದ್ದಾರೆ. ಸ್ವಾಮಿ ಯೋಗಾನಂದ ಸಿದ್ಧರೆನ್ನುವರು ಸಹ ಜೀವಂತವಾಗಿದ್ದಾರೆ ಎನ್ನುತ್ತಾರೆ. ಮಧುರೈನಲ್ಲಿ ವಿಭೂತಿ ಸಿದ್ಧರು ಎನ್ನುವರು ಇದ್ದಾರೆ. ಈಗ 2018 ದೇಹತ್ಯಾಗ ಮಾಡಿದ ಮೂಕು ಪುಡಿಯಾರ್ ಎನ್ನುವ ಸಿದ್ಧರು ತಿರುವಣ್ಣಾಮಲೈನಲ್ಲಿ, ಅವರ ಸಮಾಧಿ ಇದೆ. ಹೀಗಾಗಿ ಈ ಮೂಕು ಪುಡಿಯಾರ್ ಎನ್ನುವರನ್ನು ಬಿಟ್ಟು ಮಿಕ್ಕವರೆಲ್ಲರೂ ಇನ್ನೂ ಜೀವಂತವಾಗಿದ್ದಾರೆ ಅಂತ ಕೇಳಲ್ಪಟ್ಟಿದ್ದೇವೆ. ಸ್ನೇಹಿತರೆ, ಈ ಸಿದ್ಧರ ಬಗ್ಗೆ ಹಾಗೂ ಅವರ ತತ್ವಗಳ ಬಗ್ಗೆ ಹೆಚ್ಚು ಹೆಚ್ಚು ಅರಿಯಬೇಕು ಎನ್ನುವ ಆಸೆ ನನ್ನ ಮನಸ್ಸಿನಲ್ಲಿ ಚಿಗುರೊಡೆದಿದ್ದು ನಾನು ಯೋಗ ಫಾರ್ ಹ್ಯೂಮನ್ ಎಕ್ಸಲೆನ್ಸ್ನಲ್ಲಿ ವಿಶೇಷ ಪರಿಣಿತಿಯನ್ನು ಪಡೆಯಲು MSc ಮಾಡುವಾಗ. ಆ ಚಿಕ್ಕ ಆಸೆಯೇ ಇಂದಿನ ವಿಷಯಕ್ಕೆ ಕಾರಣವಾಗಿ ಬೇರೆ ಬೇರೆ ಮೂಲಗಳಿಂದ ಈ ವಿಷಯದ ಬಗ್ಗೆ ಹೆಚ್ಚಿನ ವಿವರವನ್ನು ಪಡೆಯಲು ಪ್ರೇರೇಪಿಸಿತು. ಈ ಪ್ರೇರಣೆಯನ್ನು ನನ್ನ ಮನಸ್ಸಿನಲ್ಲಿ ಹುಟ್ಟುವ ಹಾಗೆ ಮಾಡಿದ ನಮ್ಮ ನಿಮ್ಮೆಲ್ಲರ ಗುರುಗಳಾದ ವೇದಾದ್ರಿ ಮಹರ್ಷಿಗಳಿಗೆ ನನ್ನ ಹೃದಯಾಂತರಾಳದಿಂದ ಗೌರವಪೂರ್ವಕ ನಮನಗಳು. ಬಾಳ್ಗೆ ಭೂಮಂಡಲ, ಬಾಳ್ಗೆ ಭೂಮಂಡಲ,
ಬಾಳಿಗೆ ಸಮೃದ್ಧಿಯೊಂದಿಗೆ. ಇವತ್ತಿನ ಕಾಲಮಿತಿಯಲ್ಲಿ ಸಿದ್ಧರ ಹಾಗೂ ಅವರ ಸಾಧನೆಗಳು, ಅವರ ತತ್ವಗಳ ಬಗ್ಗೆ ನನಗೆ ತಿಳಿದ ಕೊಂಚ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲು ಅನುವು ಮಾಡಿಕೊಟ್ಟ ಆತ್ಮಸಂಗಮ ಕಾರ್ಯಕ್ರಮದ ರೂವಾರಿಗಳಾದ ಡಾಕ್ಟರ್ ಬದ್ಧನಪತಿ ಸರ್ ಹಾಗೂ ಡಾಕ್ಟರ್ ವಿಜಯಧನಪತಿ ಮೇಡಮ್ ರವರಿಗೂ ನನ್ನ ಅನಂತಾನಂತ ಧನ್ಯವಾದಗಳು ಹಾಗೂ ಬಾಳಿಗೆ ಸಮೃದ್ಧಿಯೊಂದಿಗೆ. ಈ ಕಾರ್ಯಕ್ರಮ ಪ್ರಸರಣಕ್ಕೆ ಸಹಕಾರ ಕೊಟ್ಟ ಕಾರ್ಯಾಲಯದ ಸಿಬ್ಬಂದಿಯವರಿಗೂ ಬಾಳ್ಗೆ ಸಮೃದ್ಧಿಯೊಂದಿಗೆ. ನನ್ನ ಪ್ರತಿಯೊಂದು ಪ್ರಯತ್ನಕ್ಕೂ ಸಂಪೂರ್ಣ ಸಹಕಾರ ನೀಡುತ್ತಿರುವ ನನ್ನ ಬಾಳ ಸಂಗಾತಿಯಾದ ಡಾಕ್ಟರ್ ರಘುಮೂರ್ತಿಯವರಿಗೂ ಸಹ ಬಾಳ್ಗೆ ಸಮೃದ್ಧಿಯೊಂದಿಗೆ. ಇಷ್ಟು ಹೊತ್ತು ನನ್ನ ಮಾತನ್ನು ಕೇಳಿದ ತಮಗೆಲ್ಲರಿಗೂ ಬಾಳ್ಗೆ ಸಮೃದ್ಧಿಯೊಂದಿಗೆ. ದೈವಿಕ ಮಹಾಶಕ್ತಿಯ ಕರುಣೆಯಿಂದ ದೇಹಾರೋಗ್ಯ, ದೀರ್ಘಾಯಸ್ಸು, ಸಾಕಷ್ಟು ಐಶ್ವರ್ಯ, ಉನ್ನತ ಕೀರ್ತಿ, ಸತ್ಯ ಜ್ಞಾನವನ್ನು ಪಡೆದು ಉನ್ನತವಾಗಿ ಬಾಳೋಣ ಎನ್ನುವ ಹಾರೈಕೆಯೊಂದಿಗೆ ಇಂದಿನ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಬಾಳ್ಗೆ ಸಮೃದ್ಧಿಯೊಂದಿಗೆ. ಬಾಳ್ಗೆ ಸಮೃದ್ಧಿಯೊಂದಿಗೆ ಮೇಡಮ್. ಧನ್ಯವಾದಗಳು. ಬಾಳ್ಗೆ ಸಮೃದ್ಧಿಯೊಂದಿಗೆ. ಈ ದಿನದ ಚಿಂತನೆಯನ್ನು ನೀಡಿದ ಪ್ರಾಧ್ಯಾಪಕರಿಗೆ ವಂದನೆಗಳು. ಸ್ನೇಹಿತರೆ, ಈಗ ಪ್ರಶ್ನೋತ್ತರ ಸಮಯ. ಯಾರಿಗಾದರೂ ಈ ದಿನದ ವಿಷಯದ ಬಗ್ಗೆ ಪ್ರಶ್ನೆಗಳಿದ್ದರೆ ರೈಸ್ ಹ್ಯಾಂಡ್ ಬಟನ್ ಅನ್ನು ಕ್ಲಿಕ್ ಮಾಡಿ ನೀವು ಪ್ರಶ್ನೆಗಳನ್ನ ಕೇಳಬಹುದು. ಪ್ರಶ್ನೆಗಳನ್ನು ಕೇಳುವ ಮೊದಲು ಕೆಲವು ಸೂಚನೆಗಳಿವೆ ಸ್ನೇಹಿತರೆ. ಪ್ರಿಯ ಸ್ನೇಹಿತರೆ, ಮನೋಶಕ್ತಿಯನ್ನು ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ವಿಶ್ವ ಸಮುದಾಯ ಸೇವಾ ಸಂಘ ವಿಜನ್ ಫಾರ್ ವಿಸ್ಡಮ್ ಆಳಿಯಾರಿಂದ ಆಯೋಜಿಸಿರುವ ಕೈಯೋಗ ಆನ್ಲೈನ್ ಫೌಂಡೇಶನ್ ಕೋರ್ಸ್ ಇಂಗ್ಲಿಷ್, ತಮಿಳ್, ಕನ್ನಡ ಭಾಷೆಯಲ್ಲಿ ಲಭ್ಯವಿದೆ. ಇದು ಬೆಳಗ್ಗೆ 6 ಗಂಟೆಯಿಂದ 7:30ರವರೆಗೆ, ಸಂಜೆ 7 ಗಂಟೆಯಿಂದ 8:30ರವರೆಗೆ ಎರಡು ಬ್ಯಾಚ್ಗಳಲ್ಲಿ ನಡೆಯಲಿವೆ ಸ್ನೇಹಿತರೆ. ಆದ್ದರಿಂದ ಸ್ನೇಹಿತರೆ, ಸ್ಕೈಯೋಗ ಆನ್ಲೈನ್ ಫೌಂಡೇಶನ್ ಕೋರ್ಸ್ ಅನ್ನು ಕಲಿಯಲು ಆಸಕ್ತಿ ಉಳ್ಳವರು www.kundaliniyoga.edu.in ಎಂಬ ವೆಬ್ಸೈಟ್ಗೆ ಭೇಟಿ ನೀಡಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕಾಗಿ ವಿಶ್ವ ಸಮುದಾಯ ಸೇವಾ ಸಂಘ ಕರ್ನಾಟಕ ವಲಯದ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ. ಸ್ನೇಹಿತರೆ, ಯಾರಿಗಾದರೂ ಪ್ರಶ್ನೆಗಳಿದ್ದರೆ ರೈಸ್ ಹ್ಯಾಂಡ್ ಬಟನ್ ಅನ್ನು ಕ್ಲಿಕ್ ಮಾಡಿ ಪ್ರಶ್ನೆಗಳನ್ನು ಕೇಳಬಹುದು. ಯಾರು ಇಲ್ಲ ಮೇಡಮ್, ಮುಗಿಸ್ಕೊಳ್ಳೋಣ. ಓಕೆ ಮಾ, ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ಸ್ ಅ ಲಾಟ್. ಬಾಳ್ಗೆ ಸಮೃದ್ಧಿಯೊಂದಿಗೆ. ಬಾಳ್ಗೆ ಸಮೃದ್ಧಿ ಮೇಡಮ್. ಈ ದಿನದ ಚಿಂತನೆಯನ್ನು ನಡೆಸಿಕೊಟ್ಟಂತಹ ಪ್ರಾಧ್ಯಾಪಕರಿಗೆ ಹಾರೈಸುವ ಸಮಯ. ಎಲ್ಲರೂ ಮನಸ್ಸನ್ನ ತುರ್ಯಂನಲ್ಲಿ ಕೇಂದ್ರೀಕರಿಸೋಣ. ಪ್ರೊಫೆಸರ್ ಸ್ಕೈ, ಪ್ರೊಫೆಸರ್ ತ್ರಿವೇಣಿ ಮೂರ್ತಿ ಮೇಡಮ್ ಅವರು ಅವರ ಕುಟುಂಬ ಬಾಳ್ಗೆ ಸಮೃದ್ಧಿಯೊಂದಿಗೆ, ಅವರ ಆಧ್ಯಾತ್ಮಿಕ ಸೇವೆ ನಿರಂತರವಾಗಿ ನಡೆಯಲಿ ಎಂದು ಹಾರೈಸೋಣ. ಬಾಳ್ಗೆ ಸಮೃದ್ಧಿಯೊಂದಿಗೆ. ಬಾಳ್ಗೆ ಸಮೃದ್ಧಿಯೊಂದಿಗೆ ಮೇಡಮ್. ಓಕೆ ಮಾ, ಬಾಳ್ಗೆ ಸಮೃದ್ಧಿಯೊಂದಿಗೆ. ಸ್ನೇಹಿತರೆ, ನಾಳಿನ ಕಾರ್ಯಕ್ರಮದ ವಿವರಗಳು ಈ ರೀತಿ ಇವೆ. ಬೆಳಗ್ಗೆ 5:45ಕ್ಕೆ ಧ್ಯಾನ, 6:25ಕ್ಕೆ ಕಾಯಕಲ್ಪ ಯೋಗ ಮತ್ತು ದೇಹಾಭ್ಯಾಸ, ಮಧ್ಯಾಹ್ನ 2 ಗಂಟೆಗೆ ತಮಿಳಿನಲ್ಲಿ ಧ್ಯಾನ, 2:30ಕ್ಕೆ ಪ್ರೊಫೆಸರ್ ಕಲ್ಪನಾ ಮೇಡಮ್ ರವರಿಂದ ಚಿಂತನೆ, 4:15ಕ್ಕೆ ಕನ್ನಡದಲ್ಲಿ ಧ್ಯಾನ, 4:45ಕ್ಕೆ ವಿಶ್ವಶಾಂತಿಗಾಗಿ ಪ್ರಾರ್ಥನೆ, 4:55ಕ್ಕೆ ಪ್ರೊಫೆಸರ್ ಶ್ರೀನಿವಾಸಯ್ಯ ಅವರಿಂದ ಮನುಷ್ಯನ ಸ್ವಭಾವಗಳು ಎಂಬ ಚಿಂತನೆಯನ್ನು ಕೇಳಲಿದ್ದೇವೆ ಸ್ನೇಹಿತರೆ. ಈ ಆತ್ಮಸಂಗಮ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಎಲ್ಲಾ ಆತ್ಮ ಬಂಧುಗಳಿಗೆ ವಿಶ್ವ ಸಮುದಾಯ ಸೇವಾ ಸಂಘ ಕರ್ನಾಟಕ ವಲಯದ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಸಹಕಾರ ನೀಡುತ್ತಿರುವ WCSC ಕರ್ನಾಟಕ ವಲಯದ ಎಲ್ಲಾ ಸ್ಕೈ ಸಂಸ್ಥೆಯ ಅಧ್ಯಕ್ಷರಿಗೂ ಹಾಗೂ ಸದಸ್ಯರಿಗೂ WCSC ಕರ್ನಾಟಕ ವಲಯದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. WCSC ಕರ್ನಾಟಕ ವಲಯದ ಅಧ್ಯಕ್ಷರ ಹಾಗೂ ಸ್ಮಾರ್ಟ್ ಶಾಖೆಯ ಉಪಾಧ್ಯಕ್ಷರ ಮಾರ್ಗದರ್ಶನಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಎಲ್ಲರಿಗೂ ದೈವಿಕ ಮಹಾಶಕ್ತಿಯ ಕರುಣೆಯಿಂದ ದೇಹ ಆರೋಗ್ಯ, ದೀರ್ಘಾಯಸ್ಸು, ಸಾಕಷ್ಟು ಐಶ್ವರ್ಯ, ಉನ್ನತ ಕೀರ್ತಿ, ಸತ್ಯ ಜ್ಞಾನವನ್ನು ಪಡೆದು ಉನ್ನತವಾಗಿ ಬಾಳುವಂತಾಗಲಿ ಎಂದು ಹಾರೈಸುತ್ತಾ ಎಲ್ಲರನ್ನೂ ವಂದಿಸಿ ವಿಶ್ವಶಾಂತಿ ಪ್ರಾರ್ಥನೆಯೊಂದಿಗೆ ಈ ದಿನದ ಕಾರ್ಯಕ್ರಮವನ್ನು ಮುಗಿಸಿಕೊಳ್ಳೋಣ. ಬಾಳ್ಗೆ ಭೂಮಂಡಲ, ಬಾಳ್ಗೆ ಭೂಮಂಡಲ, ಬಾಳ್ಗೆ ಸಮೃದ್ಧಿಯೊಂದಿಗೆ. ವಿಶ್ವಕ್ಕೆಲ್ಲ ಸಕಾಲಿಕ ಮಳೆ ಸಾಕಷ್ಟು ಸುರಿಯಲಿ,
ರೈತರೆಲ್ಲ ಧಾನ್ಯವನ್ನು ಹುಮ್ಮಸ್ಸಿನಿಂದ ಬೆಳೆಯಲಿ, ಹಲವು ಉದ್ಯೋಗಗಳ ಮಾಡುತ್ತಿರುವ ಕಾರ್ಮಿಕರು ಉನ್ನತಿಯಾಗಲಿ, ವಿವಿಧತೆಯಲ್ಲಿ ಏಕತೆ ಕಾಣುವ ಸಂಸ್ಕೃತಿಯನ್ನು ಉತ್ತಮವಾಗಿಸಲಿ, ಕಲಹಗಳು ಪೈಪೋಟಿ ಹಗೆತನ ಮೀರಿದ ಆಡಳಿತ ನಡೆಯಲಿ, ಅನಕ್ಷರತೆ ಸಾಲ ಬಡತನ ಕಳಂಕಗಳು ಮರೆಯಾಗಲಿ, ಸುಖ ಬಾಳನ್ನು ನೀಡುವ ಸತ್ಯ ಜ್ಞಾನ ಜ್ಯೋತಿ ಬೀರಲಿ, ನಮ್ಮ ಕರ್ತವ್ಯ ಧಾರ್ಮಿಕ ಬಾಳ್ವೆಯ ಗುರಿಯನ್ನೇ ಉತ್ತಮವಾಗಿಸಲಿ, ನಮ್ಮ ಕರ್ತವ್ಯ ಧಾರ್ಮಿಕ ಬಾಳ್ವೆಯ ಗುರಿಯನ್ನೇ ಉತ್ತಮವಾಗಿಸಲಿ, ನಮ್ಮ ಕರ್ತವ್ಯ ಧಾರ್ಮಿಕ ಬಾಳ್ವೆಯ ಗುರಿಯನ್ನೇ ಉತ್ತಮವಾಗಿಸಲಿ. ಬಾಳ್ಗೆ ಭೂಮಂಡಲ, ಬಾಳ್ಗೆ ಭೂಮಂಡಲ, ಬಾಳ್ಗೆ ಸಮೃದ್ಧಿಯೊಂದಿಗೆ.